ತಾಸ್ವರತಮಾರೂಢಂ ಪ್ರಚಂಡಂ ತಚ್ಯ ಪಾತ್ಮಜಂ ವೇತಪದ್ಮಧರಂ ದೇವಂ ತಂ ಸೂರ್ಯಂ ಪ್ರಣಮಾಮ್ಯಂ ತಂ ಸೂರ್ಯಂ ಪ್ರಣಮಾರಿಯಲಾರದ ಗೋರಸಂ ದೇಹದ ಹಬ್ದಿಯೊಳ್ ಮುಳುಗಿದೆ ನಾಮ ಅರಿಯಲಾರದ ಗೋರಸಂ ದೇಹದ ಹಬ್ದಿಯೊಳ್ ಮುಳುಗಿದೆ ನಾಮ ಮನದಿ ಮೂಡಿದ ಅಂಧಕಾರವ ಮನದಿ ಮೂಡಿದ ಅಂಧಕಾರವ ಬೆಳಗ್ಗೆ ಸಿಂಧು ಭಾಸ್ಕರ ಅರಿಯಲಾರದ ಘೋರ ಸಂದೇಹ ಭಾಸ್ಕರ ಭಾಸ್ಕರ ಏ ಭಗವಾನ್ ಭಾಸ್ಕರ, ಈ ಕರ್ಣನ ಪ್ರಣಾಮಗಳನ್ನು ಸ್ವೀಕರಿಸು. ದೇವ, ನಿನ್ನ ಜ್ವಲಂತ ಪ್ರಭೆಯಿಂದ ಈ ಸೃಷ್ಟಿಯನ್ನು ಜಗತ್ತನ್ನು ಮೊದಲಿನಿಂದಲೂ ಬೆಳಗುತ್ತಲಿರುವೆ. ನೀನು ನನ್ನ ಜನ್ಮ ವೃತ್ತಾಂತವನ್ನು ತಿಳಿದಿರಲೇಬೇಕು. ಆ ಜನ್ಮ ವೃತ್ತಾಂತದ ರಹಸ್ಯವೇನು ದೇವ? ನನ್ನ ಜನ್ಮ ವೃತ್ತಾಂತ ರಹಸ್ಯದ ಅಂಧಕಾರದಿಂದ ನನ್ನನ್ನು ಉದ್ಧರಿಸು ದೇವ, ಉದ್ಧರಿಸು. ಯಾರು ನನ್ನ ಏಕಾಗ್ರತೆಯನ್ನು ಭಂಗಪಡಿಸಿದ? ನೀನು ಯಾರು ತಾಯಿ? ಕರ್ಣ, ನೀನು ಪೂಜಿಸುತ್ತಿರುವ ಸರ್ವ ಸಾಕ್ಷಿ ಆ ಸೂರ್ಯದೇವರ ಜ್ವಲಂತ ಪ್ರಭೆಯು ಮೊದಲು ತೋರಿಸಿದ ಸ್ತ್ರೀ ನಾನು. ಈ ನಿರ್ಭಾಗ್ಯಳಾದ ನನ್ನನ್ನು ಕುಂತಿ ಎಂದು ಕರೆಯುವರು. ಕುಂತಿ ಅಮ್ಮ, ನನ್ನ ಹೆತ್ತ ತಾಯಿ. ಬಹುದಿನದ ಬಯಕೆ ಫಲಿಸಿತಮ್ಮ, ಬಹುದಿನದ ಬಯಕೆ ಫಲಿಸಿತಮ್ಮ, ಬಯಸಿದ ದರ್ಶನವು ಲಭಿಸಿತಮ್ಮ, ಬಹುದಿನದ ಬಯಕೆ ಫಲಿಸಿತಮ್ಮ. ಕರುಣಯ ತೋರಿದೆ ಕುವರನ ಪೊರೆದೆ ಅಮ್ಮ, ಕರುಣಯ ತೋರಿದೆ ಕುವರನ ಪೊರೆದೆ ಎಂದಿಗೆ ಏರುಣವ ಏರಿಸಲ. ಎಂದಿಗೆ ಏರುಣವ ಏರಿಸಲಮ್ಮ, ಜನಿಸಿದ ಮರು ಕ್ಷಣವೇ ಕೆಲಕೆಸದೆ ಎಂತೆ ಅಮ್ಮ. ಜನಿಸಿದ ಮರು ಕ್ಷಣವೇ ಕೆಲಕೆಸದೆ ಎಂತೆ ಮಗುವಮ್ಮ ನಾನಾಗ ಏನೊಂದನವಿ ಅಮ್ಮ. ಮಗುವಮ್ಮ ನಾನಾಗ ಏನೊಂದನವಿ, ಬಹುದಿನದ ಬಯಕೆ ಫಲಿಸಿತಮ್ಮ, ಬಯಸಿದ ದರ್ಶನವು ಲಭಿಸಿತಮ್ಮ, ಬಹುದಿನದ ಬಯಕೆ ಫಲಿಸಿತಮ್ಮ. ನಾ ಮಾಡಿದ ಅಪರಾಧ ಏನದು ತಾಯಿ, ನಾ ಮಾಡಿದ ಅಪರಾಧ ಏನದು ತಾಯಿ, ಇವರ ಮಾತೆ ನಿನಗೆ ಹೊದೇ ಕೊರತೆ.
ದೈವರ ಮಾತೇ ನಿನಗಿಸುದೇ ಮಗನೆಂಬ ಮಮಕಾರ ಬೇಕಿಲ್ಲ ತಾರೇ ಅಮ್ಮ ಅಮ್ಮ ಮಗನೆಂಬ ಮಮಕಾರ ಬೇಕಿಲ್ಲ ತಾಯೇ ಐವರ ಮಾತೆ ನಿನಗಿಹುದೇ ಕೊರೆ ಅಮ್ಮ ಐವರ ಮಾತೆ ನಿನಗಿಹುದೇ ಕೊರೆ ಬಹುದಿನದ ಬಯಕೆ ಫಲಿಸಿತಮ್ಮ ಬಯಸಿದ ದರ್ಶನ ಲಭಿಸಿತಮ್ಮ ಬಹುದಿನದ ಬಯಕೆ ಫಲಿಸಿತಮ್ಮ ಅಮ್ಮ ಮಗನೇ ಅಮ್ಮ ನನ್ನದು ಎಂತ ಕೀರ್ತಿ ಅಮ್ಮ ಹುಟ್ಟಿದ ಕೂಡಲೇ ಗಂಗಾ ನದಿಯಲ್ಲಿ ತೇಲಿ ಬಿಡಲು ನಾನು ಮಾಡಿದ ಪಾಪವಾದರೂ ಏನು ತಾಯಿ ಅಲ್ಲಿರುವ ಜಲಚರಗಳು ಸಹ ಈ ಪಾಪಿ ದೇಹವನ್ನು ತಿನ್ನದೇ ಆಗಿ ಬಿಟ್ಟವಲ್ಲ ಅಮ್ಮ ಕಾಡಿನಲ್ಲಿ ವಾಸಿಸುವ ಕ್ರೂರ ಮೃಗಗಳು ಎಷ್ಟೋ ಪ್ರೀತಿಯಿಂದ ತಮ್ಮ ಮರಿಗಳನ್ನು ಸಾಕಿಸಲುವಾಗ ನೀನೇಕೆ ತಾಯಿ ನಿರ್ದಯಳಾದೆ ನೀನೇಕೆ ತಾಯಿ ಹೋಗಲಿ ಬಿಡಮ್ಮ ನೀನು ನನ್ನ ಜನ್ಮದಾತೆ ನಿನ್ನನ್ನು ದೈವಕ್ಕೆ ಸಮಾನಳು ನಿನ್ನನ್ನು ದೂಷಿಸಿದರೆ ಪರಮ ಪಾಪಿಯಾಗುವೆನಮ್ಮ ಪರಮ ಪಾಪಿಯಾಗುವೆ ಹೀಗಲಾದರೂ ಈ ಮಗನ ಮೇಲೆ ಕರುಣೆ ತೋರಿದೆಯಲ್ಲ ಅಷ್ಟು ಸಾಕು ತಾಯಿ ಈ ಉಪಕಾರದ ಭಾರವನ್ನು ಈ ಜೀವನದಲ್ಲಿ ಹೇಗೆ ಮರೆಯಲ್ಲಮ್ಮ ಹೇಗೆ ಮರೆಯಲಿ ಕುಮಾರ್ ನೀನು ಹೀಗೆಲ್ಲ ಮಾತನಾಡಬಾರದು ಮೊದಲೇನೊಂದು ಬಿಂದು ಹೋಗಿರುವ ಈ ನನ್ನ ಮನಸ್ಸಿಗೆ ನಿನ್ನ ಮಾತುಗಳು ಶೂನದಂತೆ ನನ್ನ ಹೃದಯವನ್ನೇ ಹಿರಿಯುತ್ತಿರುವುದು ನಿನ್ನ ಸಂಕಟ ವೇದನೆಗಿಲ್ಲ ಈ ನಿನ್ನ ತಾಯಿ ಕಾರಣ ನನ್ನನ್ನು ಕ್ಷಮಿಸು ಕಂದ ಕ್ಷಮಿಸು ಅಮ್ಮ ನೀನು ಈ ರೀತಿಯಾಗಿ ಮಾತನಾಡುವುದು ಬಾಲಕನಾದ ನನಗೆ ಶ್ರೇಯಸ್ಕರವಲ್ಲ ತಾಯಿ ಶ್ರೇಯಸ್ಕರವಲ್ಲ ಕರ್ಣ ಈ ನನ್ನ ಕರ್ಮಕ್ಕೆ ನೀನೇನು ಮಾಡುವೆ ತಾಯಿ ನಾನು ಹತಭಾಗ್ಯನಮ್ಮ ಹತಭಾಗ್ಯನು ಹೋಗಲಿ ಬಿಡು ಕರ್ಣ ಈ ನನ್ನ ಕರ್ಮವೇ ತಾಯಿ ಗುರು ಶಾಪದಲ್ಲಿ ಮುಳುಗಿದ್ದು ಹೇ ನನ್ನ ಕರ್ಮವೇ ತಾಯಿ ಭೀಷ್ಮರ ಬುದ್ಧಿ ಮಾತನ್ನು ತಿರಸ್ಕರಿಸಿ ಈ ನನ್ನ ಕರ್ಮವೇ ತಾಯಿ ಜಗದ ಜನರೆಲ್ಲರೂ ನನ್ನನ್ನು ಸೂತ ನೀಚನೆಂದು ಹಾಡಿಕೊಂಡಿದ್ದು ಈ ನಿನ್ನ ಪಾದ ಸೇವೆಯನ್ನು ಮಾಡುತ್ತಿರುವರಲ್ಲ ಆಹಾ ನಿನ್ನ ಮಕ್ಕಳಾದ ಪಾಂಡವರು ಅವರು ತಾಯಿ ಸುಕೃತಶಾಲಿಗಳು ಈ ಪಾಪಿ ಕರ್ಣನಿಗೆ ಅಂತಹ ಭಾಗ್ಯವು ಎಲ್ಲಿಂದ ಬರಬೇಕು ಹೇಳು ತಾಯಿ ಆದದ್ದು ಆಗಿ ಹೋಯಿತು ಅದನ್ನೆಲ್ಲ ಮರೆದು ಬಿಡು ಈಗಲಾದರೂ ನನ್ನ ಜೊತೆ ಬಾ ನಿನ್ನ ಸಹೋದರರ ಜೊತೆ ಸೇರಿ ಸುಖದಿಂದ ಬಾಳುವೆಂತೆ ಅದೊಂದು ಮಾತನ್ನು ಬಿಟ್ಟು ಬೇರೆ ಏನಾದರೂ ಕೇಳಿ ತಾಯಿ ನಡೆಸಿಕೊಡುವೆನು ನಾನು ಜೀವಿಸಿರುವವರೆಗೂ ಸ್ವಾಮಿದ್ರೋಹವನ್ನು ಮಾತ್ರ ಮಾಡಲಾರೆ ಹೆತ್ತ ತಾಯಿಯಾದ ನಾನು ನಿನ್ನಲ್ಲಿ ಭಿಕ್ಷೆ ಬೇಡುತ್ತಿರುವೆ ಎಂದು ತಿಳಿದುಕು ಕೌರವರೊಡನೆ ಸೇರಿ ನಿನ್ನ ಸಹೋದರರಿಗೆ ಕೆಡಕನ್ನು ನಡೆಸಬೇಡ ಸಾಮ್ರಾತ್ರ ಧಾರವಾಡ ಕಂದ ಅವರನ್ನು ಉಳಿಸು ಕುಮಾರ ಅಮ್ಮ ಇದುವರೆಗೂ ಸಹೋದರರೆಂಬ ಭಾವನೆಯು ನನಗೆ ತಿಳಿದೆ ಇದು ನನ್ನ ತಪ್ಪೆ ತಾಯಿ ನೀನೇಕೆ ತಾಯಿ ಭಯಪಡುವೆ ಮಮ ಪ್ರಾಣಾಯ ಪಾಂಡವಾಹ ಎಂದು ಶ್ರೀಕೃಷ್ಣ ಪರಮಾತ್ಮನು ಹೇಳಿರುವಾಗ ಹಾ ನಿನ್ನ ಮಕ್ಕಳಾದ ಪಾಂಡವರಿಗೆ ಭಯ ಉಂಟೆ ಚಿಂತೆಯನ್ನು ಬಿಡುತ್ತಾಯೇ ಲೋಕೈಕ ವೀರನಾದ ನೀನೇ ದುರ್ಯೋಧನ ಜೊತೆ ಸೇರಿ ನನ್ನ ಪಾಂಡವರಲ್ಲಿ ಹಾಗೆ ಸಾಧಿಸುತ್ತಿರುವಾಗ ಈ ನಿನ್ನ ತಾಯಿ ವ್ಯಸನ ಪಡೆದಿರಲು ಸದ್ಯವಿ ಕರಡ ಪಾಂಡವರೊಡನೆ ಕೂಡಿ ಮಾಡುವ ಇಚ್ಛಲದಿದ್ದರೂ ಚಿಂತೆ ಇಲ್ಲ ನಾಳಿನ ಯುದ್ಧದಲ್ಲಾದರೂ ಪರೋನ್ಮುಖನಾಗಿ ಬಿಡು ಅಮ್ಮ ಅದೊಂದು ಮಾತು ಮಾತ್ರ ಬಿಟ್ಟು ಬೇರೆ ಯಾರಾದರೂ ಕೇಳುತ್ತಾಯಿ ನಾನು ಅಂತಹ ನೀಚನಲ್ಲ ತಾಯಿ ಪೌರುಷವಿರುವವರೆಗೂ ಹೋ ಆ ನನ್ನ ಸ್ವಾಮಿಗಾಗಿ ಹೋರಾಡಿ ಮುಡಿವಿನಿ ಆತ ನನ್ನ ಮೇಲೆ ಇಟ್ಟಿರುವ ವಿಶ್ವಾಸವನ್ನು ನೀನೇನು ಬಲ್ಲೆ ತಾಯಿ ಈ ಪ್ರಪಂಚವೇ ನನ್ನನ್ನು ಸೂತ ನೀಚ ಎಂದು ದೂಡಿ ಬಿಟ್ಟಿದ್ದಾಗ ಬಹುಮನ್ನಣೆಯಿಂದ ನನ್ನ ಸಾಕಿ ಸಲುವಿದ ಪ್ರಭುವನ್ನು ಇಂತಹ ಸಮಯದಲ್ಲಿ ತೊರೆ ಎಂದರೆ
ಭಗವಂತನ ಮೆಚ್ಚುವನೆ ತಾಯಿ. ಆಗಲಾರ ತಾಯಿ ನಾನು ಪರಾನ್ಮುಖನಾಗಲಾರೆ. ನಾನಿನ ಯುದ್ಧದಲ್ಲಿ ನನ್ನ ಪಾಂಡವರೇನಾದ್ರೂ ಸಿಕ್ಕರೆ ಅವರನ್ನು ಕೊಲ್ಲಬೇಡ, ನನ್ನ ಪಾಂಡವರನ್ನು ನನಗೆ ಉಳಿಸಿಕೊಡು ಕುಮಾರ. ಆಗಬಹುದು ತಾಯಿ, ಆದರೆ ಯಾರನ್ನಾದರೂ ಮಾತ್ರ ಉಳಿಸುವೆನು? ಆ ನನ್ನ ಪರಮ ವೈರಿಯಾದ ಅರ್ಜುನನ್ನು ಮಾತ್ರ ಉಳಿಸಲಾರೆ. ಅರ್ಜುನನ ಮೇಲೆ ನಿನಗೇಕಪ್ಪ ಇಷ್ಟೊಂದು ಕೋಪ ಆವೇಶ? ಹೌದಮ್ಮ, ಆ ತರುಣನ ಯುದ್ಧ ಮಾಡುವುದನ್ನು ನನ್ನ ಸ್ವಾಮಿ ನೋಡಿ ಸಂತೋಷ ಪಟ್ಟರೆ ಈ ನನ್ನ ಜನ್ಮವು ಸಾರ್ಥಕವಾಗುವುದು. ಹೇಳಬೇಡ ಕುಮಾರ, ಈ ಪ್ರಪಂಚದಲ್ಲಿ ನಮ್ಮಿಬ್ಬರಲ್ಲಿ ಒಬ್ಬರಿಗೆ ಸ್ಥಾನಾವಕಾಶ. ಕುಮಾರ, ಅರ್ಜುನಿಂದ ನಾನೇ ಮೃತನಾದರು, ನನ್ನಿಂದ ಅರ್ಜುನನೇ ಮೃತರಾದರು, ನಿನಗೈವರು ಮಕ್ಕಳು ಉಳಿದೇ ಉಳಿಯುವರು. ಚಿಂತೆಯನ್ನು ಬಿಡುತ್ತಾಯೇ, ಚಿಂತೆಯನ್ನು ಬಿಡು ಕುಮಾರ. ಆಯುಷಿದ್ದವರು ಎಲ್ಲಿ ಆದರೂ ಬದುಕಿಕೊಳ್ಳುವರು, ಅದೇ ಹೆತ್ತ ಒಂಟಿಗೆ ಸಂತೋಷ. ಕರ್ಣ ಅಮ್ಮ, ಕಟ್ಟ ಕಡೆಯದಾಗಿ ನಿನ್ನ ಹೆತ್ತ ಮಾತೆಯ ಒಂದು ಮಾತನಾದ್ರೂ ನೆರವೇರಿಸಿ. ಅಮ್ಮ, ಅದು ಏನು ಹೇಳುತ್ತಾಯೇ, ಸಂತೋಷವಾಗಿ ನಡೆಸಿಕೊಡುವೆನು, ಸತ್ಯವಾಗಿ ನೆರವೇರಿಸಿ ಕೊಡುವೆಯಾ ಕುಮಾರ? ಅಮ್ಮ, ವೀರ ಮಹತೆಯಾದ ನಿನ್ನ ಉದರದಲ್ಲಿ ಜನಿಸಿದ ಈ ಕರ್ಣನು ನಿನ್ನದೊಂದು ಮಾತನ್ನು ನಡೆಸಿಕೊಡಲಾರದು. ಎಂತಹ ಉಚ್ಚಿಯಮ್ಮ ನೀನು, ನುಡಿದುದಂ ನಡೆಸಲಾರದ, ನುಡಿದುದಂ ನಡೆಸಲಾರದ ಕಡುಕೂಳನೈ ಕರ್ಣ ಬೇಳ್ ಸೂರ್ಯ ತನುಜಂ. ಬಿಡು ಬಿಡು ಚಿಂತೆಯನು ಮಾತೆಯೇ, ಬಿಡು ಬಿಡು ಚಿಂತೆಯನು ಮಾತೆ, ನಡೆಸುವೆನು ಧರ್ಮದಾಣೆ ಮತ್ತಿತನಾಣೆ ನಿನ್ನಾಣೆ. ಅಮ್ಮ, ಅದು ಏನು ಹೇಳುತ್ತಾಯಿ, ಸಂತೋಷವಾಗಿ ನಡೆಸು. ನಾಳಿನ ಯುದ್ಧದಲ್ಲಿ ಯುದ್ಧ ಮಾಡುವಾಗ ನೀನು ತಟ್ಟ ಬಾಣವನ್ನು ಪುನಃ ತೊಡಬೇಕು. ಅಮ್ಮ, ಇಷ್ಟೇ ಏನಮ್ಮ, ತೊಟ್ಟ ಬಾಣವನ್ನು ಪುನಃ ತೊಡಲಾರೇನಮ್ಮ? ಎಂತಹ ಉಚ್ಚಿಯಮ್ಮ ನೀನು, ಸನ್ಯಾಸಿಯು ವಸ್ತ್ರಕ್ಕೆ ಆಸೆ ಪಡುವನೆ, ಮೇರು ಪರ್ವತ ಪ್ರಾಯನಾದ ಶರಶಕ್ತಿಗಳ ಈ ಕರುಣನು ಕೇವಲ ತೊಟ್ಟ ಬಾಣವನ್ನು ತೊಡುವಂತೆ ಹೇಳಿಯೇನಮ್ಮ, ಸತ್ಯವಾಗಿ ನಡೆಸಿಕೊಡುವನ ಅದು, ಚಿಂತೆಯನ್ನು ಬಿಡುತ್ತಾಯೆ. ಕುಮಾರ, ನಿನ್ನ ಮಾತಿನ ಕರುಣಿನ ಬಾಧೆಯನು ನಾಬಲ್ಲೆ, ಸತ್ಯ ಸಾಕ್ಷಿ ಧರ್ಮವನು ನಾ ಬಿಡಲಲ್ಲೆ, ಕಟ್ಟ ಕಡೆಯೋಳ್ ಕರ್ಮದಾರಿಗೆ ನಾ ಕಾಲಿಡಲಲ್ಲೆ, ಇದೋ ಪಡುವೆನು ಭಾಷೆಯನು ಬಿಡು ಚಿಂತೆಯ ಜನನೀ. ಅಮ್ಮ, ಸಂದೇಹವ ಬಿಡು ಅಮ್ಮ, ಈ ಕರ್ಣನ ನುಡಿಯ ಕೇಳಮ್ಮ, ದೇಹವ ಬಿಡು ಅಮ್ಮ. ಅಮ್ಮ, ಹಿಡಿಯುವುದೊಂದೇ ಬಾಣದ ಗುರಿಯು ತೊಡುವುದಿಲ್ಲ ನಾಮ ತಂದ, ಹಿಡಿಯುವುದೊಂದೇ ಬಾಣದ ಗುರಿಯು ತೊಡುವುದಿಲ್ಲ ನಾಮ ತಂದ, ಮುಗಿಲ ಇಳಿದು ಬರಲಿ ಮುಗಿಲ ಇಳಿದು ಬರಲಿ, ದರೆಯ ಬಿರಿದು ನಿಲ್ಲಲಿ ಮುಗಿಲ ಇಳಿದು ಬರಲಿ, ದರೆಯ ಬಿರಿದು ನಿಲ್ಲಲಿ, ಇಟ್ಟಾಣ ತಪ್ಪೆ ನಮ್ಮ ನಿನ್ನಾಣ ಸತ್ಯವಮ್ಮ. ಅಮ್ಮ, ಸತ್ಯವಾಗಿ ನಡೆಸಿಕೊಡುವ ತಾಯಿ. ಹೋ ಸುಯೋಧನ, ಇದೀಗಲೀಗ ನೀನು ಕೆಟ್ಟೆ, ಅಷ್ಟ ದಿಕ್ಪಾಲಕಳೇ, ಮನೋ ಮುನಿಗಳೇ,
ನೀವೇ ನನ್ನ ಸ್ವಾಮಿಯನ್ನು ಕಾಪಾಡಿ ರಕ್ಷಿಸಬೇಕು. ಇಂದ್ರನು ಮೋಸದಿಂದ ಕವಚವನ್ನು ಅಪರಿಸಿದನು. ಕಪಟನಾಟಕ ಸೂತ್ರಧಾರಿಯಾದ ಶ್ರೀಕೃಷ್ಣನು ನನ್ನ ಜನ್ಮ ವೃತ್ತಾಂತವನ್ನು ತಿಳಿಸಿ ನನ್ನ ಆತ್ಮಸ್ಥೈರ್ಯವನ್ನೇ ಕಳೆದುಕೊಂಡನು. ಇನ್ನು ನನ್ನ ಮಹಾಯತ್ತ ಮಾತೆಯಾದ ಕುಂತಿ ಮಾತೆ ಬಂದು ತೊಟ್ಟ ಬಾಣವನ್ನು ತೊಡಬೇಡವೆಂದು ವಾಗ್ದಾನ ಪಡೆದನು. ಹೇ ಸುಯೋಧನ, ಪ್ರಪಂಚ ದೈವ ಎಲ್ಲವೂ ಸೇರಿಕೊಂಡು ಸಂಚು ಮಾಡುತ್ತಿದೆ. ಮಾಡಲಿ ಮಾಡಲಿ, ಪೌರುಷವರೆಗೂ ಆ ನನ್ನ ಸ್ವಾಮಿಗಾಗಿಯೇ ಹೋರಾಡಿ ಮಡಿವೆನು. ಅಮ್ಮ, ಶ್ರೀಕೃಷ್ಣನ ಕುಟಿಲಹೋಪಾಯಿಯು ಫಲಿಸಿತು. ಈ ಯುದ್ಧದಲ್ಲಿ ನಮಗೆ ಜಯವಿಲ್ಲ. ಹೋಗಿ ಬಾ ತಾಯಿ, ನಿಮ್ಮಿಷ್ಟವಿದ್ದಂತೆ ಆಗಲಿ. ಅಮ್ಮ ಸ್ವಲ್ಪ ನಿಲ್ಲು ತಾಯಿ, ನನ್ನದೊಂದು ಮಾತು ಕಡೆಯ ಮಾತು ನಡೆಸಿಕೊಡುವೆ ತಾಯಿ. ಎತ್ತ ತಾಯಿಯ ದರ್ಶನವೇನೋ ಆಯಿತು, ಪುನಃ ನಿನ್ನ ದರ್ಶನ ಭಾಗ್ಯವು ಲಭಿಸುವುದೋ ಇಲ್ಲವೋ. ಹೌದು ತಾಯಿ, ಆದ್ದರಿಂದ ಈ ಯುದ್ಧವು ಮುಗಿಯುವ ತನಕ ನಾನು ನಿನ್ನ ಮಗನ ವಿಚಾರವನ್ನು ಯಾರ ಬಳಿಯಲ್ಲೂ ಹೇಳಬೇಡ. ಇದೋ ನಿನ್ನ ಪಾದಾರವಿಂದಗಳಲ್ಲಿ ಬೇಡಿಕೊಳ್ಳುವೆನು. ಈ ಯುದ್ಧದಲ್ಲಿ ನಾನೇನಾದರೂ ಹತನಾದರೆ, ಹೌದಮ್ಮ, ಸತ್ಯಸಂಧನಾದ ಧರ್ಮರಾಯನನ್ನ ಕೈಯಿಂದಲೇ ನನ್ನ ಉತ್ತರಾದಿ ಕ್ರಿಯೆಗಳನ್ನು ನಡೆಸಿಕೊಡಬೇಕೆಂದು ಇದೋ ನಿನ್ನ ಪಾದಾರವಿಂದಗಳಲ್ಲಿ ಬೇಡಿಕೊಳ್ಳುವೆ. ಸಾಮ್ರಾಜ್ಯ ಒಳೆಯುವುದಾದರೆ ಅಂತ ಸಾಮ್ರಾಜ್ಯ ಏನಿಲ್ಲದಾಗಲಿ ಏನಿಲ್ಲದಾಗಲಿ ಏನಿಲ್ಲದಾಗಿ ಹೋಗಲಿ. ಈ ಪ್ರಪಂಚದಲ್ಲಿ ದೈವಾನುಕೂಲವಿಲ್ಲದವರು ಬದುಕಿದ್ದರೂ ವ್ಯರ್ಥವೇ. ವಿಧಿಯೇ ವಿಧಾತನ ನಾಟಕ ಬಲ್ಲವರಾರೋ, ಮಾನವ ಜೀವ ಮೋಹಾಂಡಕಾರ ಎಲ್ಲ ಮಾಯೆ ನಾದ ಜಗದಿ ವೇದಿ ಗೈದ ಮೋಸದಿಂದ ಪರಮಾತ್ಮ ಎನ್ನಯ ಬಾಳು ಕಣ್ಣೇರು ಜಗದಿ ಪರಮಾತ್ಮ ಎನ್ನಯ ಬಾಳು ಕಣ್ಣೇರು ಜಗದಿ ಬಾಲಿ ಪರಾರೋ ನನ್ನ ದಯದಿ ಪಾಲಿ ಪರಾರೋ ನನ್ನ ದಯದಿ ಬನಗಾಣಿಸಯ ಕರ್ಮದ ಬಂಧನ ಬನಗಾಣಿಸಯ ಕರ್ಮದ ಬಂಧನ ದಾರಿಯ ಕಾಣದ ಅಂದನ ತೆರನ ಹರಿಯ ಕಾಣದ ಅಂದನ ತೆರನಾದ ಗದಿ ನನ್ನಾದ ಜಗದಿ ಕೈದ ಮೋಸದಿಂದ ಗದಿ ನನ್ನಾದ ಜಗದಿ ಇದೆಯೇ ಕುಳಿಸಿದೆ ಕಣ್ಣಿ ಅದರೊಡನೆ ಸಮೀಪ ವೇಣುವ ನಂದನವನದಲ್ಲಿ ಬೆಳಗಿನ ಜಾವ ಕೂಗುತ್ತಿದ್ದ ಗೋಪಿಗಳ ಅಮಗಳ ಸರವೂ ಮಿಳಿತವಾಯಿತು. ಪರಮಾತ್ಮ, ಈ ಗಾಂಧಾರಿಯ ಲಲಾಟದಲ್ಲಿ ಏನೆಂದು ಬರೆದಿರುವೆ ತಂದೆ, ಏನೆಂದು ಬರೆದಿರುವೆ? ಅಮ್ಮ,
ನಿನ್ನ ಸರವಾಗಿ ಕಾತರಳಾಗಿದ್ದೀರಿ ಪರಮಾತ್ಮ, ನನ್ನ ಕುಮಾರನೇ ಯಾವ ಅಮಂಗಳವೂ ಆಗದಿರಲಿ. ನನ್ನನ್ನು ಆಶೀರ್ವದಿಸು ತಾಯಿ. ನನ್ನ ಕುಮಾರನಿಗೆ ಯಾವ ಅಮಂಗಳವೂ ಆಗದಿರಲಿ. ಅಮ್ಮ, ಈ ದಿನ ನಾನು ಯುದ್ಧಕ್ಕಾಗಿ ಹೊರಟಿರುವನು, ನಿನಗೆ ತಿಳಿಯದೇ ಜನ. ಇದೆಂತ ಕೆಟ್ಟ ಸುದ್ದಿ ಕುಮಾರ, ಯುದ್ಧಕ್ಕೆ ನಿನಗೆ ಅನುಜ್ಞೆಯನ್ನು ಕೊಟ್ಟವರಾರು? ಅಮ್ಮ, ಯುದ್ಧವು ಕ್ಷತ್ರಿಯನ ಧರ್ಮ, ನಾನು ಆ ಧರ್ಮವನ್ನು ಪಾಲನೆ ಮಾಡುವೆನು. ನನಗೆ ಅನುಜ್ಞೆಯನ್ನು ಕೊಡುತ್ತಾಯೆ. ಧರ್ಮದ ರಹಸ್ಯವನ್ನು ನೀನು ತಿಳಿಯಲಾರೆ ಕುಮಾರ, ತಿಳಿಯುವ ಇಚ್ಛಿದ್ರೆ ನಿನ್ನ ಮಾತನ್ನು ಕೇಳು. ಪಾಂಡವರಿಗೆ ನ್ಯಾಯವಾಗಿ ಕೊಡಬೇಕಾದ ಅರ್ಧ ರಾಜ್ಯವನ್ನು ಕೊಟ್ಟು ಈ ಧರೆಯನ್ನು ಸಮಾನ ಭಾವದಿಂದ ರಾಜ್ಯಭಾರ ಮಾಡುತ್ತಂದ. ಅಮ್ಮ, ಈ ಅಪವೃಷದ ಮಾತುಗಳನ್ನು ಕೇಳಿ ಕೇಳಿ ನಾನು ಬೇಸತ್ತಿರುವೆ. 100 ಜನ ವೀರಪುತ್ರರನ್ನು ಹೆತ್ತ ವೀರ ಮಾತೆಯು ಕೇವಲ ಒಂದಲ್ಪ ಯುದ್ಧದ ಸಲುವಾಗಿ ಇಷ್ಟೊಂದು ಕಾತರಳವಾಗಿರುವೆಯಲ್ಲ. ಯುದ್ಧವು ಕ್ಷತ್ರಿಯನ ಧರ್ಮ, ನಾನು ಆ ಧರ್ಮವನ್ನು ಪರಿಪಾಲಿಸುವೆನು. ನನಗೆ ಅನುಜ್ಞೆಯನ್ನು ಕೊಡುತ್ತಾಯೆ. ಪಠ ಮಾಡಬೇಡಕಂದ, ನನ್ನ ಮಾತನ್ನು ಕೇಳು. ಪಾಂಡವರೊಡನೆ ಸಂಧಿಗೆ ಸಮ್ಮತಿಸು. ಈ ಛಲವನ್ನು ಬಿಡು ಕುಮಾರ. ಛಲವೇಕೆ ಕುರು ನಂದನ, ನಿನ್ನ ಛಲದಾಗಿರೆ ಕುರು ವಂಶ ಬಲದ. ಛಲವೇಕೆ ಕುವರ, ಛಲವೇಕೆ ಕಂದ, ಛಲವೇಕೆ ಕುರು ನಂದನ. ಸಮ್ಮತವಾದರೆ ಆ ಧರ್ಮಕ್ಕೆ ನನ್ನ ಸದಾಧಿಕ ಧಿಕ್ಕಾರವಿಲ್ಲ. ಪತ್ನಿ ಅಪಮಾನವನ್ನು ಕಣ್ಣೆದುರಿಗೆ ಕಾಣುತ್ತಾ ತಲೆ ತಗ್ಗಿಸಿಕೊಂಡು ಕುಳಿತಿದ್ದು ಕ್ಷತ್ರಿಯ ಧರ್ಮವೋ? ಮಾನವ ಧರ್ಮವೋ ಅಲ್ಲ ತಾಯಿ. ನಮ್ಮ ಸತಿ ಭಾನುಮತಿಗಾಗಲಿ ಅಥವಾ ನಮ್ಮ ಅಂತಃಪುರದ ಒಬ್ಬ ಸಾಮಾನ್ಯ ದಾಸಿಗಾಗಲಿ ಇಂತಹ ಅಪಮಾನವಾಗಿದ್ದರೆ ನಾನೇನು ಮಾಡುತ್ತಿದ್ದೆ? ಬಲ್ಲಯಾಜನ ನಿರಾಕರಿಸಿ ಸಮಗ್ರ ಪೃಥ್ವಿಯ ಪ್ರತಿಕಕ್ಷಿಯಾಗಿ ನಿಂತಿದ್ದರು ರಕ್ಷಿಸದೆ ಆ ಅಪಮಾನದ ಪರಿಶೋಧವನ್ನು ಮಾಡಿಯೇ ಬಿಡುತ್ತಿದ್ದೆ. ಆದರೆ ಧರ್ಮ ಧುರೀಣರಾದ ಪಾಂಡವರು ಮಾಡಿದ್ದಾದರೆ ಏನು ತಾಯಿ? ಕೈಯಲ್ಲಾಗದ ಹೇಳಿಯೂ ಒಪ್ಪದಂತಹ ತಟಸ್ಥ ಮನೋಭಾವ. ಅದಕ್ಕಾಗಿ ಅಮ್ಮ, ಆ ಪಾಂಡವರ ಮೇಲೆ ನನಗಷ್ಟೊಂದು ದ್ವೇಷ. ಅವರನ್ನು ಜ್ಞಾತಿಗಳೆಂದು ಅಂಗೀಕರಿಸುವ ಇಚ್ಛೆಯೂ ನನಗಿಲ್ಲ. ಅವರನ್ನು ಸಮೂಲವಾಗಿ ನಾಶ ಮಾಡಿ ನಮ್ಮ ಶಂತನು ದುಶ್ಯಂತಾದಿಗಳಾದಿ ಪೂರ್ವಜನರ ಪುಣ್ಯಸ್ಕೃತಿ ಕಾಂಗ್ಯದಿಂದ ಉದ್ಧರಿಸುವ ಈ ಯುದ್ಧದ ಉದ್ದೇಶ. ನಾನದರ ಸಲುವಾಗಿ
ದೀಕ್ಷಾಬದ್ಧನಾಗಿದ್ದೇನೆ, ನನ್ನನ್ನು ಹರಿಸಿ ಆಶೀರ್ವದಿಸುತ್ತಾರೆ. ನಿನ್ನ ಖ್ಯಾತಿಗೆ ನನ್ನ ಶುಭಾಶುಭದ ಅಷ್ಟೊಂದು ಅವಶ್ಯಕತೆ. ಪಾಪಾತ್ಮ ನನ್ನ ಆಶೀರ್ವಾದವನ್ನು ಹೊಂದಲಾರೆ, ಹೊರಟು ಹೋಗು ದುರಾತ್ಮ. ಅಮ್ಮ, ಮಾತೃವಾಕ್ಯವನ್ನು ಮೀರಿದನೆಂಬ ಮಹಾಪಾಪ ನನ್ನ ಕಾಲಿಗೆ ನನ್ನ ಪಾಲಿಗೆ ಕಟ್ಟಿಟ್ಟ ಬುತ್ತಿಯಾದರೂ ಚಿಂತೆ. ಓ, ನನ್ನ ವೈರಿಗಳನ್ನು ಯುದ್ಧಕ್ಕೆ ಆಹ್ವಾನಿಸಿಯೇ ಬಿಡುತ್ತೆವನ್ನು. ಅಮ್ಮ, ಹಸ್ತಿನಾವತಿ ರಕ್ತ ಸಿಂಹಾಸನವು ರಕ್ತದ ಬಡಿನಲ್ಲಿ ಮುಳುಗಿ, ಹಸ್ತಿನಾವತಿಯ ಬದಿಯಲ್ಲಿರುತ್ತಿರುವ ಪವಿತ್ರವಾದ ಗಂಗಾ ಜಲವು ಕೆನ್ನೀರ ಕಾಲುವೆಯಾಗಿ ಕೊಚ್ಚಿ ಹೋಗಲಿ. ಭಾರತದ ಸ್ತ್ರೀಯರೆಲ್ಲ ತಮ್ಮ ಪವಿತ್ರವಾದ ಮಾಂಗಲ್ಯವನ್ನು ಕೈಯಲ್ಲಿ ಹಿಡಿದು ನಿಲ್ಲುವರು. ಹಿಡಿದು ನಿಲ್ಲಲಿ. ಕುಮಾರ, ನೀನೇನು ಮಾನವರು ದಾನವರು. ಸದ್ಯಕ್ಕೆ ನಾನು ಮಾನವನಲ್ಲ ತಾಯಿ, ಮಾನವ ರೂಪದ ಮಹಾದುರ್ದಾನವ. ನನ್ನ ಕುಮಾರ ದಾನವ, ನಾ ಹೆತ್ತಕಂದ ದಾನವ. ಕುಮಾರ ಮಾಕಂದ, ಎಂದಿನಂತೆ ನನ್ನ ಬಳಿ ಮಡಿಕಾಲ ನೂರಿ ಕುಳಿತುಕೋ. ಈ ನನ್ನ ಹಸ್ತಸ್ಪರ್ಶದಿಂದ ಹುಲ್ಲು ಕೊಡಿ ಕೂಡ ವಜ್ರಾಯುಧದಂತೆ ಕಠಿಣವಾಗುವುದು. ಓ, ರಣರಂಗದಲ್ಲಿ ವೀರಾವೇಶದಿಂದ ಹೋರಾಡು, ಆದರೆ ಧರ್ಮ ಯಾರಲ್ಲಿರುವುದೋ ಅವರಿಗೆ ಜಯವಾಗಲಿ. ಧರ್ಮ ಯಾರಲ್ಲಿರುವುದೋ ಅವರಿಗೆ ಜಯವಾಗಲಿ. ಯಥೋ ಧರ್ಮಸ್ತೋ ಜಯ, ಯಥೋ ಧರ್ಮಸ್ತೋ ಜಯ, ಯಥೋ ಧರ್ಮಸ್ತೋ ಜಯ. ಯಥೋ ಧರ್ಮಸ್ತೋ ಜಯ, ಯಥೋ ಧರ್ಮಸ್ತೋ ಜಯ. ಕಾಲೋಚಿತವಾದ ಕ್ಷತ್ರಿಯ ಧರ್ಮಕ್ಕಾಗಿ ಪಣಬಂಧವನ್ನು ಕಿತ್ತು ಎದುರಣ ಕಂಕಣ ತೊಟ್ಟ ಈ ಛಲದಂಕ ಮಲ್ಲ ಕೌರವೇಶ್ವರನಿಗೆ ಜಯವಾಗಲಿ. ಹಾರಾಡಲಿ ಸರ್ಪಲೋಂಛನಗಳು, ಬಗಿಲು ಬಿಟ್ಟು ಝಂಕರಿಸಲಿ ರಣಕಹಳಗಳು, ಹೊಸಡಿಕ್ಕುಗಳು ಕಿವುಡಾಗುವಂತೆ ಭಾರ್ಗರೆಯಲ್ಲಿ ರಣಭಾರಿಗಳು. ಈ ಮಂಗಳದ ಮುಂಬೆಳಕೆ ಆ ಪಾಂಡವರ ಅಮಂಗಳಕ್ಕೆ ನಾಂದಿಯಾಗಲಿ. ಹತ್ತು ದಿನದ ಘೋರ ಯುದ್ಧದ ತರುವಾಯ ಭೀಷ್ಮರು ಪರಾಜಿತವೊಂದರು. ಇನ್ನು ನಮ್ಮ ವಿಜಯಲಕ್ಷ್ಮಿಯು ನಮ್ಮ ಕೈ ಸೇರಿದಂತೆ ಎಂದು ಭಾವಿಸಿದ್ದೆ. ಆದರೆ ದ್ರೋಣರ ಚಕ್ರವ್ಯೂಹವನ್ನು ನೋಡಿ ನನ್ನ ಆಸೆಯೆಲ್ಲ ನಿರಾಯಿಸಿತಲ್ಲ ಭೀಮ. ಅಗ್ರಜ, ವ್ಯೂಹದ ಮಹಾದ್ವಾರದಲ್ಲಿ ದ್ರೋಣರೇ ಧನುದ್ದಾರಿಯಾಗಿ ನಿಂತಿದ್ದರು. ಅದನ್ನು ಭೇದಿಸಲು ನಿನ್ನೆ ದಿನ ನಾನು ಪ್ರಯತ್ನಿಸಿ ನಿರಾಶನಾಗಿ ಹಿಂದಿರುಗಿದೆನು. ಕೃಷ್ಣಾರ್ಜುನರಿಬ್ಬರು ಇಲ್ಲಿದ್ದರೆ ಚೆನ್ನಾಗಿತ್ತು. ಅರ್ಜುನನು ವ್ಯೂಹ ಭೇದ ಪದ್ಧತಿಯನ್ನು ಚೆನ್ನಾಗಿ ತಿಳಿದಿದ್ದ. ಕೃಷ್ಣಾರ್ಜುನರಿಬ್ಬರು ಯುದ್ಧ ಭೂಮಿಯಲ್ಲಿ ಸಂಸಕ್ತರೊಡನೆ ಹೋರಾಡುತ್ತಿರುವರು, ಅವರು ಬೇಗನೆ ಬರುವ ಸಂಭವ ಇಲ್ಲವಣ್ಣ. ಹಾಗಾದರೆ ಉಪಾಯವೇನು ಸಹೋದರ? ಇದಕ್ಕೊಂದು ಉಪಾಯವನ್ನು ಕಲ್ಪಿಸಬೇಕು, ಇಲ್ಲವಾದರೆ ನಮಗೆ ಅಪಜಯವು ಖಂಡಿತ. ನಿಮ್ಮ ಕೈಯಲ್ಲಿ ಈ ಗದೆ ಇರುವಾಗ, ನಮ್ಮ ಪೂಜ್ಯ ತಂದೆ ಕೆಮ್ಮಿದ್ದು ಯುದ್ಧ ಭೂಮಿಯು ಹಾರಾಡುತ್ತಿರುವಾಗ ಪಾಂಡವರಿಗೆ ಅಪಜಯವೇ? ಈಗ ನಮಗೆ ಬಂದಿರುವಂತ ಆಪತ್ತಾದರೂ ಏನು? ಕುಮಾರ ಅಭಿಮನ್ಯು, ದೊಡ್ಡಪ್ಪ, ದ್ರೋಣರ ಬಾಣ ಪರಂಪರೆಯಿಂದ ನಮ್ಮ ಸೈನ್ಯವೆಲ್ಲವೂ ಹತವಾಗುತ್ತಿರುವುದು. ದ್ರೋಣರ ಚಕ್ರವ್ಯೂಹವನ್ನು ಭೇದಿಸುವ ಸಾಮರ್ಥ್ಯವು ನಮ್ಮಲ್ಲಿಲ್ಲ. ಇದಕ್ಕಾಗಿ ಇಷ್ಟೊಂದು ಚಿಂತಿಸಬಹುದೇ ಅಪ್ಪಾಜಿ? ಬಿಡ ಚಿಂತೆಯನ್ನು, ಬಿಡ ಚಿಂತೆಯನ್ನು, ತಡವ ಮಾಡ ಜನಗೆ ಕೊಡುನಿ ಅಭಯ. ದೊಡ್ಡಪ್ಪ, ಅಭಯ ಬಿಡಿದು ದ್ರೋಣರ ವ್ಯೂಹ ಭೇದಿಸಿ ಕಡಿದು ವೈರಿಗಳ ಶಿರಗಳನ್ನು, ಬಿಡಿದು ದ್ರೋಣರ ವ್ಯೂಹ ಭೇದಿಸಿ ಕಡಿದು ವೈರಿಗಳ ಶಿರಗಳನ್ನು. ಚಿಂತೆ ಏಕೆ ಜನಕ, ಮನದೊಳ ಭ್ರಾಂತಿ ಪಡುವೆ ಏಕೆ? ಚಿಂತೆ ಏಕೆ ಜನಕ, ಮನದೊಳ ಭ್ರಾಂತಿ ಪಡುವೆ ಏಕೆ? ಬಿಡ ಚಿಂತೆಯನ್ನು, ಬಿಡ ಚಿಂತೆಯನ್ನು, ತಡವ ಮಾಡ ಜನಗೆ ಕೊಡು ನೀ ಅಭಯ. ದೊಡ್ಡಪ್ಪ, ತಂದು ಪಾತನ ದೈಯೊಂದಿರಲಿ, ಇಂದಿರೇಶನೇ ತಾನೇ ಬರಲಿ, ತಂದು ಪಾತನ ದೈಯೊಂದಿರಲಿ, ಇಂದಿರೇಶನೇ ತಾನೇ ಬರಲಿ, ತನ್ನ
ಅದೊಳಗೆ ಕೆಣಕಿದರೆ ಕರುಳುಗಳ ಬಗೆದಿಡುವೆ, ಕಣದೊಳಗೆ ಕೆಣಕಿದರೆ ಕರುಳುಗಳ ಬಗೆದಿಡುವೆ. ಬಿಳೆ ಚಿಂತೆಯನ್ನು ಬಿಳೆ ಚಿಂತೆಯನ್ನು ತಡವ ಮಾಡ ನನಗೆ ಕೊಡು ನೀ ಅಭಯ. ದೊಡ್ಡಪ್ಪ, ನಾನೇ ಆ ವ್ಯೂಹವನ್ನು ನಿವೇದಿಸುವೆನು. ಅದಕ್ಕೆ ಅನುಮತಿಯನ್ನು ಕೇಳುವುದಕ್ಕಾಗಿ ನಾನು ಇಲ್ಲಿಗೆ ಬಂದಿದ್ದು. ಕುಮಾರ ಅಭಿಮನ್ಯು, ದೊಡ್ಡಪ್ಪ, ನಿನ್ನ ಉತ್ಸಾಹವನ್ನು ನಾನು ಅಭಿನಂದಿಸುವೆನು. ಆದರೆ ನಾವೆಲ್ಲರೂ ಜೀವಿಸಿದ್ದು ನಿನ್ನನ್ನು ಇಂತಹ ಅಸಾಧ್ಯ ಕಾರ್ಯಕ್ಕೆ ಕಳಿಸುವುದು ಲೋಕಾಭಿಮತವೆನಿಸದು. ಭಲೇ ಭಲೇ ಅಭಿಮನ್ಯು, ಭಲೇ ಭಲೇ. ನೀನು ನಮ್ಮ ವಂಶದ ಗೌರವ ಸ್ವರೂಪನೇ ಸರಿ. ದೊಡ್ಡಪ್ಪ, ನಾನು ಚಿಕ್ಕವನಂದು ಈ ರೀತಿ ಹೇಳುತ್ತಿರುವಿರಾ? ನಿಮ್ಮ ಕಣ್ಣು ಮುಂದಿರುವ ಈ ಪಾರ್ಥಿವ ದೇಹವು ಚಿಕ್ಕದಿರಬಹುದು, ಆದರೆ ಅದರೊಳಗಿನ ಜೀವ ಜ್ಯೋತಿಯು ಚಿಕ್ಕದಲ್ಲ. ಕ್ಷಾತ್ರಾಲಯ ತೇಜದ ಚಿರಪ್ರಕಾಶದಿಂದ ಜ್ವಾಜ್ವಲ್ಯಮಾನವಾಗಿ ಬೆಳಗುತ್ತಿದೆ. ಅದು ಸಾಹಸದ ಪ್ರಭಾಫಲಕದಿಂದ ಪ್ರತಿಬಿಂಬಿಸುತ್ತಿದೆ. ಅದು ತನ್ನ ಮಹತ್ವಾಕಾಂಕ್ಷೆಯಿಂದ ಕುರುಕ್ಷೇತ್ರವನ್ನು ಬೆಳಗಲಿ. ಇಂದು ನನಗೆ ಅನುಮತಿಯನ್ನು ಕೊಡಿ. ನನ್ನನ್ನು ಮಗನಾಗಿ ಬಿಡದ ವೀರ ಧನಂಜಯನು ಅಭಿಮಾನದಿಂದ ತಲೆದೂಗಲಿ. ವೀರ ಪ್ರಸೂವಾದ ಸುಭದ್ರೆಯು ಆನಂದ ದಶ್ವಗಳು ಸರಿ. ಶತ್ರು ಸಂಹಾರಕ್ಕಾಗಿ ಪಡೆದ ಈ ಕಡ್ಗದಿಂದ ಅಡುಗೆ ಮನೆಯ ಕಾಯಿಪಲ್ಯಗಳನ್ನು ಕತ್ತರಿಸುತ್ತಾ ಕುಳಿತುಕೊಳ್ಳುವುದಕ್ಕಲ್ಲ. ನನಗನುಮತಿಯನ್ನು ಕೊಡಿ. ಆಗ ತಿಳಿಯುರಿ ಪಾರ್ಥನ ಮಗನು ಪಾರ್ಥನಂತೆಯೇ ಪರಾಕ್ರಮಶಾಲಿ ಎಂಬುದನ್ನು. ಭಲೇ ಭಲೇ ಸಾಹಸ ವೀರ ಧರ್ಮ ಸಂಜಾತ ಅಗ್ರಜ ಅಭಿಮಾನಿನ ಪ್ರಾರ್ಥನೆಯನ್ನು ನಿರಾಕರಿಸಬೇಡ. ಈ ವೀರ ಬಲಕನ ಉತ್ಸಾಹ ಅಗ್ನಿಯ ಮೇಲೆ ಜಲಸೇಚನವಾಗದಿರಲಿ. ನಾನು ಸೈನಿಕರೊಡನೆ ಒಳಗೆ ನುಗ್ಗಿ ಅವುಗಳನ್ನು ಚಿನ್ನ ಭಿನ್ನವಾಗಿ ಮಾಡಿ ಅನಿರೀಕ್ಷಿತವಾಗಿ ಬಂದು ಒದಗಿರುವ ಈ ಸಮಯವನ್ನು ಬಿಡುವುದು ಉಚಿತವಲ್ಲ ಅಣ್ಣ. ಭೀಮಸೇನ, ನಿನ್ನ ಇಷ್ಟದಂತೆ ಆಗಲಿ. ಈ ಪ್ರಿಯ ಬಾಲಕನ ಪ್ರಾಣವನ್ನು ನಿನ್ನ ಕೈಯಲ್ಲಿಡುವೆನು. ಯುದ್ಧರಂಗದಲ್ಲಿ ನೀನು ಇವನನ್ನು ಒಂದು ಗಳಿಗೆಯೂ ಬಿಟ್ಟಿರಲಾರು. ಧನಂಜಯನ ಪ್ರಾಣ ಪದಕವು ಪುನಃ ಅವನನ್ನೇ ಅಚ್ಚಳಿಯದಂತೆ ಬಂದು ಸೇರಲಿ. ಕುಮಾರ ಅಭಿಮನ್ಯು, ದೊಡ್ಡಪ್ಪ, ಹೋಗು. ನಿನ್ನ ಪಾಲಿಗೆ ದ್ರೋಣರ ಚಕ್ರವ್ಯೂಹವು ಪುಷ್ಪವ್ಯೂಹವಾಗಲಿ. ಜ್ಯೇಷ್ಠ ಪಿತ, ನಿಮ್ಮೆಲ್ಲರ ಆಶೀರ್ವಾದವೇ ನನಗೆ ಕ್ಷೀರಕ್ಷಿಯಾಗಿರುವಾಗ ನನಗಿನ್ನು ಅಪಜಯವಿಲ್ಲ. ನಾನಿನ್ನು ಹೊರಡುವೆನು. ವಸಂತ ಮಾಸ ದಿವಸ ರಾಗಮನದಳು ಮೂಡಿ ತಂಗಳಿಯಲ್ಲಿ ಸಂಗೀತ ಕೀಡಿ ಸಂಭ್ರಮ ಪಡುತ್ತಿದೆ ಬಾಳಾಡಿಗಳು. ವಸಂತ ಮಾಸ ದಿವಸ ಹೃದಯದ ದೇವನ ದರ್ಶನಕ್ಕಾಗಿ ನಾಲ್ಕು ದಿನದಿಂದ ಹಂಬಲಿಸಿದೆ, ಈಗ ಅದು ಲಭಿಸಿತು ಸ್ವಾಮಿ. ಸುಂದರಿ, ನಿನ್ನ ದೇವನ ದರ್ಶನವನ್ನೇನೋ ಹೊಂದಿದೆ, ಆದರೆ ಅವನ ಸನ್ನಿಧಿಯಲ್ಲಿ ಅರ್ಪಿಸಲು ಏನ ಸಿದ್ಧಪಡಿಸಿರುವೆ? ನನ್ನ ಸರ್ವಸ್ವನ್ನು ನಿಮಗೆ ಅರ್ಪಿಸಿರುವಾಗ ಇನ್ನು ನನ್ನದಾಗಿ ಏನು ಉಳಿದಿದೆ? ನಿನ್ನ ಹೃದಯದ ಪ್ರೇಮ ಅದು ಮೊದಲಿನ ನಿಮ್ಮದಲ್ಲವೇ? ಪುನಃ ಕೊಡುವ ಅಗತ್ಯ ಇದೆಯೇ? ನಾನದನ್ನು ಬಲ್ಲೇ ಪ್ರೇಯಸಿ. ಆದರೆ ಪ್ರತಿದಿನವೂ ಪ್ರತಿ ಕ್ಷಣವೂ ನಿನ್ನ ಪ್ರೇಮವನ್ನು ಹೊಸ ಹೊಸದಾಗಿ ಪಡೆಯಬೇಕ ಬಯಕೆ ಉತ್ತರ. ಆಹಾ, ಶೃಂಗಾರವನದಲ್ಲಿ ಸಲ್ಲಾಪದಿ ನಲಿವ ಚಲುವಿನ ವನಲತೆಯೋ ಕಾದಿದೇವಾ ಮಧುವೈರಲು ಭ್ರಮರ. ಬ
ಬಾಚಲುವೆ ಪರಾಗದ ಮಗುವೆ ಬಾಚಲುವೆ ಪರಾಗದ ಮಧುವೆ ಪ್ರೇಮದ ಜ್ಯೋತಿಯ ಬೆಳಕನು ಚೆಲ್ಲುತ್ತ ಪ್ರೇಮದ ಜ್ಯೋತಿಯ ಬೆಳಕನು ಚೆಲ್ಲುತ್ತ ಬಾಚಲುವೆ ಪರಾಗದ ಮಧುವೆ ಕುಡಿನೋಟದಲೆ ನಲ್ಲನ ಮನ ಸೆಳೆದ ಕಣ್ಣೋಟಕ್ಕೆ ನಾ ಮನ ಸೋತಿಯೇನೆ ಕುಡಿನೋಟದಲೆ ನಲ್ಲನ ಮನ ಸೆಳೆದ ಕಣ್ಣೋಟಕ್ಕೆ ನಾ ಮನ ಸೋತಿಯೇನೆ ಹೃದಯದ ತಾಪವ ನೀಗಿತು ಬಾಲಲನೆ ಹೃದಯದ ತಾಪವ ನೀಗಿತು ಬಾಲಲನೆ ಇನಿಯನ ಮನದಲ್ಲಿ ಅನುದಿನ ಬೆಳಗಲು ಇನಿಯನ ಮನದಲ್ಲಿ ಅನುದಿನ ಬೆಳಗಲು ಬಾಚಲುವೆ ಪರಾಗದ ಮಧುವೆ ಪ್ರೇಮದ ಜ್ಯೋತಿಯ ಬೆಳಕನು ಚೆಲ್ಲುತ್ತ ಬಾಚಲುವೆ ಪರಾಗದ ಮಧುವೆ ಭ್ರಮರದ ಬರುವಿಗೆ ಬರುವನು ಹಾಲಿಯ ಪರಿಮಳ ಆನಂದವು ನಾಳಿನ ದುಃಖದ ಮೂಲ, ನಾಳಿನ ಆನಂದವು ಮುಂದಿನ ದುಃಖದ ಮೂಲ, ಮುಂದಿನ ದುಃಖವು ಮರುದಿನ ಆನಂದ ಮೂಲ. ಪ್ರೇಮದ ವಿಚಾರವೂ ಹಾಗೆ, ವಿರಹದಿನ ಸಮ್ಮಿಲನ ಪುನಃ ವಿರಹ. ಈ ಉಭಯ ಭಾವಗಳ ಆಕರ್ಷಣೆ ವಿಕರ್ಷಣೆಗಳೇ ಪ್ರೇಮದ ಜೀವಿಗಳು. ಗೆಳತಿ ಯತಮೆ ಬಾರಲೆ ಗೆಳತಿ ಪ್ರಿಯತಮೆ ಬಾರಲೆ ಏನೋ ಸಂತೋಷ ಏನೋ ಉಲ್ಲಾಸ ಏನೋ ಸಂತೋಷ ಏನೋ ಉಲ್ಲಾಸ ಪೇಳಲ್ ಅತದಳ ಪೇಳಲ್ ಅತದಳ ಗೆಳತಿ ಮಾಮರ ಕೋಗಿಲೆ ಕೂಗುವ ಸಮಯ ಮಾಮರ ಕೋಗಿಲೆ ಕೂಗುವ ಸಮಯ ಹೃದಯದ ಕೋಗಿಲೆ ಹಕ್ಕಿಗಳಿಂಚರ ಹೃದಯದ ಕೋಗಿಲೆ
ಹಕ್ಕಿಗಳಿಂಚರ ಹೃದಯದ ಭಾವನೆ ಮಧುರ ಮಧುರ ಹೃದಯದ ಭಾವನೆ ಮಧುರ ಮಧುರ ಗೆಳತಿ ಪ್ರಿಯತಮೆ ಬಾರಲೆ ಗೆಳತಿ ಪ್ರಿಯತಮೆ ಬಾರಲೆ ಏನೋ ಸಂತೋಷ ಏನೋ ಉಲ್ಲಾಸ ಏನೋ ಸಂತೋಷ ಏನೋ ಪೇಳಲ್ ಹತದಳ ಪೇಳಲ್ ಹತದಳ ಪ್ರಾಣೇಶ್ವರ ಯುದ್ಧಕ್ಕಾಗಿ ಹೊಸ ಬಿಲ್ಲನ ತಂದಂತಿದೆ ನಾನು ಸಾರಿ ಎದೇರಿ ಸ್ವಾಮಿ ಬಾಣವನ್ನು ಬಿಡಲಿ ಯಾರಿಗೆ ಬಿಡಲಿ ಹೇಳಿ ಯಾಕೆ ಸ್ವಾಮಿ ಆಹಾ ಸ್ವಾಮಿ ನಿಜವಾಗಿ ಬಿಡಲಿ ನೀವು ಸೇರಿಕೊಂಡು ಬಿಡುವಿರಾ ಆಹಾ ಕೋಮಲವಾದ ಹಸ್ತಗಳಿಗೆ ಇದು ಯೋಗ್ಯವಾದ ಕಾರ್ಯವನ್ನು ಆನಂಗ ರಾಜಲಕ್ಷ್ಮಿ ನಿನ್ನ ಸಖಿಯರು ತಿರುತಂದಿರುವ ಹೂಗಳನ್ನು ಎದೆಯೇರಿಸು ರೂಪುಗೊಂಡಿರತಿ ಚಂಚಲ ಕಟಾಕ್ಷಿ ಮನ್ಮಥ ಬಾಣಗಳನ್ನು ನೀನು ಹೃದಯದ ಮಧ್ಯದಲ್ಲಿ ನನಗೆ ಆಶ್ರಯವನ್ನು ಕೊಡು ಹಬ್ಬಬ್ಬಾ ಒಂದೇ ದಿವಸ ನಿಮಗೆ ಎಷ್ಟೊಂದು ಪ್ರೇಮದ ಮಾತುಗಳು ನೆತ್ರೆ ರೋತ ಕೋಪವೆ ಆನಂದವ ಮೀರೆ ನಾ ಬೇಡುವೆ ನಾ ಬೇಡುವೆ ನಾ ಬೇಡುವೆ ನೀರಜ ನೆತ್ರೆ ರೋತ ಕೋಪವೆ ಆನಂದವ ಮೀರೆ ನಾ ಬೇಡುವೆ ತಾರುಣ್ಯಶೀಲೆ ಕೋಮಲ ಬಾಲೆ ಸಂಗ್ರಾಮಕ್ಕೆಂತ ನೀ ಹೋಗುವೆ ನೀರಜ ನೆತ್ರೆ ರೋತ ಕೋಪವೆ ಆನಂದವಾಬೀರೆ ನಾ ಬೇಡುವೆ ನಾ ಬೇಡುವೆ ನಾ ಬೇಡುವೆ ಕೋಪ ತಾಳಿದ ರೂಪ ಭಾಮಿನಿ ಕೋಪ ತಾಳಿದ ರೂಪ ತಾರುಣ್ಯ ಸಂಪನ್ನ ಲಾವಣ್ಯ ಬೀರೆ ತಾರುಣ್ಯ ಸಂಪನ್ನ ಲಾವಣ್ಯ ಬೀರೆ ವೀರಸತಿ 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 ಎಂತೀಗ ರಾಜಿಪೆ ನೀರಜ ನೇತ್ರ ರೋತ ಕೋಪವೆ ಆನಂದವಾಬೀರೆ ನಾ ಬೇಡುವೆ ನಾ ಬೇಡುವೆ ನಾ ಬೇಡುವೆ ತಾರುಣ್ಯಶೀಲೆ ಕೋಮಲ ಬಾಲೆ ಸಂಗ್ರಾಮಕ್ಕೆಂತ ನೀ ಹೋಗುವೆ ನೀರಜ ನೇತ್ರ ರೋತ ಕೋಪವೆ ಆನಂದವಾಬೀರೆ ನಾ ಬೇಡುವೆ ಉತ್ತರ ಇದು ಉಪವಾಸ ಸಮಯವಲ್ಲ ಘೋರ ಯುದ್ಧ ಒದಗಿ ಬಂದಿರುವುದು ಈಗಲೂ ನೀನು ನಗುತ್ತಲೇ ಇರು ಅಥವಾ ಸೃಷ್ಟಿಕರ್ತರಿಬ್ಬರೂ ನಿನ್ನ ತೋರುವುದು ಯುದ್ಧವನ್ನು ನಿರ್ಮಿಸಿದ ಹೀನನ ನಿಧಿಯೇ ಬೇರೆ ಹಾಸ್ಯಮಯಿಯಾದ ಗಾನಮಯಿಯಾದ ಉತ್ತರ ನಿರ್ಮಿಸಿದ ವಿಧಾತನೇ ಬೇರೆ ಪರಸ್ಪರ ಸಂಬಂಧಗಳಿದೆ ಎರಡು ವಿಭಿನ್ನ ಪ್ರಪಂಚಗಳು ಹಾಗಲ್ಲ ಸ್ವಾಮಿ ಇದುವರೆಗೂ ಹಾಸ್ಯಮಯಾದ ಗಾನಶಿಲಿಯಾದ ಬೌದ್ಧರನ್ನು ನೋಡಿದಿರಿ ಇನ್ನು ಮುಂದೆ ವೀರಾಂಗಣಿಯಾದ ವೀರಪತ್ನಿಯಾದ ಮತ್ತ ಬೌದ್ಧರನ್ನು ನೋಡಿವಿರಲ್ಲವೇ ಉತ್ತರ ಸ್ವಾಮಿ ಸಂತೋಷ ಚಿತ್ತಳಾಗಿ ನನ್ನನ್ನು ಕಳುಹಿಸಿಕೊಡಬಲ್ಲಯ್ಯ ಸ್ವಾಮಿ ದುಃಖಿಸಿದ ಸ್ವಾಮಿ ಮುಖದಲ್ಲಿ ಅರಿಶಿನ ಸೂಚಿಸುತ್ತಾ ಮನಸ್ಸಿನಲ್ಲಿ ದುಃಖವನ್ನು ಮುಚ್ಚಿಟ್ಟುಕೊಂಡು ಬೀಳ್ಕೊಳ್ಳದ ಪತ್ನಿಯು ಬೀಳ್ಕೊಳ್ಳುವಳೆ ಹೋಗು ತರುಣವೀರ
ನೀನು ಯುದ್ಧದಲ್ಲಿ ಸ್ಥಿರನಾಗು. ಉತ್ತರೆಯು ತನ್ನ ಭಾಗದ ಕರ್ತವ್ಯವನ್ನು ಸಾಸೋದಾಗಿ ನಿರ್ವಹಿಸುವಳಲ್ಲ. ಆದರೆ ಅವುಗಳಿಗಾವ ಗೌರವವೂ ಇಲ್ಲವೋ? ಈ ದಿನ ಅದೆಷ್ಟೊಂದು ಜನ ವೀರ ಮಾತೆಯರು, ವೀರ ಪತ್ನಿಯರು ತಮ್ಮ ದುಃಖದ ವೇಗವನ್ನು ಹೃದಯದಲ್ಲಿ ಅಡಗಿಟ್ಟಿಸಿಕೊಂಡು ಕಣ್ಣೀರನ್ನು ಭೂಮಿಗೆ ಉದುರಿಸದೆ ಸಹಸ್ರ ಸಂಖ್ಯೆಯಾಗಿ ಪತಿ ಪುತ್ರರನ್ನು ಬೀಳ್ಕೊಟ್ಟಿರುವರು, ಅವರಿಗಾವ ಗೌರವವೂ ಇಲ್ಲವೋ? ಇರುವುದು ಸ್ವಾಮಿ ಮಡಿದಾಗ ಆತನ ದರ್ಪಿತಳಾದ ಮಡದಿಯಾರು, ಪುತ್ರನ ಸಾಹಸವನ್ನು ಕೀಳಿ ಆನಂದ ಬಾಳುವ ಸರಸದ ಮಾತೆಯಾರು, ಪುರುಷನ ಗೌರವವೇ ನಾರಿ ಗೌರವ, ಅವಳ ಸರ್ವಸ್ವ ಪ್ರಾಣೇಶ್ವರ. ಪ್ರಿಯತಮೆ, ಹಾಗಾದರೆ ಈ ಕುರುಕ್ಷೇತ್ರ ಮಹಾವಿದ್ಯದಲ್ಲಿ ನಾನೊಂದು ವೇಳೆ ಪ್ರಾಣತ್ಯಾಗ ಮಾಡಿದರೆ? ಹೌದು ಪ್ರೇಯಸಿ, ನಾನೊಂದು ವೇಳೆ ಪ್ರಾಣತ್ಯಾಗ ಮಾಡಿದ್ರೆ ದುಃಖಿಸುವುದಿಲ್ಲವೇ? ದುಃಖಿಸಲು ಸ್ವಾಮಿ, ನಮ್ಮ ಆಜ್ಞೆಗೆ ವಿರುದ್ಧವಾಗಿ ದುಃಖಿಸಿದರೆ ನನ್ನ ಕಣ್ಣುಗಳನ್ನು ಕಿತ್ತು ಪಾತಕಿ ಅರ್ಪಿಸುವೆನು. ಉತ್ತರೆಯು ವೀರಸತಿ, ಪತಿಯ ಆಜ್ಞೆಯವಳಿಗೆ ದೇವರ ಆಜ್ಞೆ ಇದ್ದಾಗಲ್ಲವೇ? ಹಾಗಾದರೆ ಇದು ನನಗೆ ಅನುಜ್ಞೆಯನ್ನು ಕೊಡು. ನೀನು ಹಾಕಿದ ಈ ಪ್ರೇಮದ ವಿಜಯ ಮಾಲೆಯಿಂದ ಭೂಷಿತನಾಗಿ ರಣಾಂಗಣದಲ್ಲಿ ಬೆಳೆದು ನನಗಿನ್ನ ಅಪಜಯವಿಲ್ಲ. ಆಗಲಿ ಪ್ರಾಣೇಶ್ವರ. ಭಗವತ ನಾರಾಯಣ ದ್ವಯಂ ವ್ಯಾಸೇನ ಗ್ರಹಿತ ಪುರಾಣ ಮುನಿನಾ ಮಧ್ಯೆ ಮಹಾಭಾರತ ಅದ್ವೈತಾಮೃತವರ್ಷಿಣಿ ಭಗವತಿ ಅಷ್ಟಾದಶಾಧ್ಯಾಯಿನಿ ಅಂಬಾ ತ್ವಾಮನುಸಂಧಗಾಮಿ ಭಗವದ್ಗೀತ ಭವದ್ವೇಷಿಣಿ. ವಾಸುದೇವ ವಾಸುದೇವ, ಈ ಉಭಯ ಸೈನ್ಯಗಳ ಮಧ್ಯೆ ರಥವನ್ನು ನಿಲ್ಲಿಸು. ನನ್ನೊಡನೆ ಯುದ್ಧ ಮಾಡಲು ಸಿದ್ಧರಿರುವ ಕೌರವ ವೀರರನ್ನು ಒಂದು ಸಾರಿ ನೋಡುವೆನು. ದುರ್ಯೋಧನನ ಹಿತಾಕಾಂಕ್ಷೆಯಿಂದ ಬಾಣಗಳನ್ನು ತೃಣಪ್ರಾಯವಾಗಿ ಪರಿಗಣಿಸಿ ಕುರುಕ್ಷೇತ್ರ ಯುದ್ಧದಲ್ಲಿ ಸಮ್ಮಿಳಿತರಾಗಿರುವ ಸಮಸ್ತ ಕ್ಷತ್ರಿಯ ಯೋಧರನ್ನು ನನಗೊಂದು ಸಾರಿ ತೋರಿಸು. ನಿನ್ನ ಇಚ್ಛೆ ಪಾರ್ಥ. ವಿಜಯ ಧವದೊಳಿಸಿ ನರದೆ ರಣಭೂಮಿಯ ಪರಿಯ ವಿಜಯ ವಿಜಯ ಧವದೊಳಿಸಿ ನರದೆ ರಣಭೂಮಿಯ ಪರಿಯ ವಿಜಯ ಮಖ ಭೀಕರ ಜಯ ಧ್ವನಿ ಬರ ಸಹಸ್ರ ಕೃಪಾಣು ಭಯಂಕರ ಅಖಭೇಕರ ಜಯ ಧ್ವನಿ ಬರ ಸಹಸ್ರ ಕೃಪಾಣು ಭಯಂಕರ ಮಕಾರಧಿಕ ಬಹು ಪದಭ್ಯ ಪರಿವೃತ ಮಕಾರಧಿಕ ಬಹು ಪದಭ್ಯ ಪರಿವೃತ ಸಮಕ್ಕರಿ ಭಟ ಸಮಕ್ರಾಂತ ವಿಜಯ ಜವದೊಳಿಸಿ ನರವೇ ರಣಭೂಮಿಯ ಪರಿಯ ವಿಜಯ ಅಹಿತ ನಿಮಗಯುತ ತುರು ಗಜ ಸಹಿತ ನರವ ವಿಭವ ಮುದುತ ಅಹಿತ ನಿಮಗಯುತ ತುರು ಗಜ ಸಹಿತ ನರವ ವಿಭವ ಮುದಿತ ಕಿಲ ತುಹಿ ನರ ಕುಲ ಪದಭ್ಯ ನಿಖಿಲ ತುಹಿ ನರ ಕುಲ ಪದಭ್ಯ ನಿಖಿಲ ನೃಪ ಭರಿತ ಕುರು ವಿಜಯ ಪರಿಕಲಿತ ನೃಪ ಭರಿತ ಕುರು ವಿಜಯ ಪರಿಕಲಿತ ನೃಪ ಭರಿತ ಕುರು ವಿಜಯ ಪರಿಕಲಿತ ಧವದೊಳಿಸಿ ನರತೆ ರಣಭೂಮಿಯ ಪರಿಯ ವಿಜಯ ನೋಡು ಪಾರ್ಥ, ಇದೇ ಕುರುಕ್ಷೇತ್ರ ಯುದ್ಧ ಭೂಮಿ. ಕೌರವನ ಚದುರಂಗ ಬಲವ ಸಮೇತವಾದ ಸೈನ್ಯವು ಪ್ರಚಂಡ ಚಂಡಮಾರುತದಿಂದ ಉನ್ಮಿಳಿತವಾದ ಸಾಗರದಂತೆ ಕಾಣುತ್ತಿರುವುದು. ಇತ್ತ ನೋಡು ಪಾರ್ಥ, ದುರ್ಯೋಧನನು ತನಗೆ ಪ್ರಿಯರಾದ ಕಣ್ಣ ದುಶ್ಯಾಸನೊಡನೆ ಸೇನಾರಚನೆಯನ್ನು ಪರಿಶೀಲಿಸುತ್ತಿರುತ್ತಿರುವನು. ಅವನ ಹಿಂದೆ ಸಿಂಧುರಾಜ ಶಕುನಿ ಜಯದತ್ತನ ಪಾರ್ಶ್ವದಲ್ಲಿ ಒಂದೇ ಚತುರಾಶ್ವಗಳಲ್ಲಿ ಕುಳಿತಿರುವವರೇ ದುರ್ಯೋಧನನ 98 ಮಂದಿ ಸಹೋದರರು. ಅವರ ಸಮೂಹದಲ್ಲಿ ದುರ್ಯೋಧನನ ಮಕ್ಕಳೂ ಇರುವರು.
ಸ್ವತಃ ಅವರ ರಕ್ಷಣೆಗಾಗಿ ಸ್ವತಃ ಧನುರ್ಧಾರಿಯಾದ ದ್ರೋಣನು ಸ್ವಲ್ಪ ಮುಂದೆ ನಿಂತಿರುವನು. ಅರ್ಜುನ, ಪರಮಾತ್ಮ ಅಷ್ಟಾಶ್ವಿತ ಶೋಭದಲ್ಲಿ ಶ್ವೇತವಲ್ಕಲಧಾರಿಯಾಗಿ ನಮ್ಮ ಕಡೆ ನೋಡುತ್ತಿರುವವನೇ ಅಶ್ವತ್ಥಾಮನು. ಇತ್ತ ನೋಡು ಪಾರ್ಥ, ಅಷ್ಟಾಶ್ವಿತ ಶೋಭದಲ್ಲಿ ಶ್ವೇತ ವಸ್ತ್ರಧಾರಿಯಾಗಿ ಕುಳಿತಿರುವ ಮಹಾಪುರುಷನೇ ನಮ್ಮ ಭೀಷ್ಮನು, ನಿಮ್ಮ ಭರತವಂಶದ ಕೀರ್ತಿ ಜ್ಯೋತಿ. ನರಗೂದಲಿನ ತುಂಬಿದ ಅವನ ಮಸ್ತಕದಲ್ಲಿ ಅಧಿಕಾರ ಮುಕುಟ ಬೆಳಗುತ್ತಿರುವುದನ್ನು ನೋಡು ಪಾರ್ಥ. ಆತನು ನಿಮ್ಮ ಪಿತಾಮಹನು, ಭರತವಂಶದ ಕೀರ್ತಿ ಜ್ಯೋತಿ. ಯುದ್ಧವನ್ನು ಪ್ರಾರಂಭಿಸುವ ಮೊದಲು ಆ ಮಹಾಪುರುಷನಿಗೆ ಒಂದು ಸಾರಿ ವಂದಿಸು. ಆಜ್ಞೆ ಮಾಧವ. ಭೀಷ್ಮನ್, ಕುರು ಪಿತಾಮಹ, ಇದೋ ವಂದಿಸುವೆನು. ಅರ್ಜುನನ ಪ್ರಣಾಮಗಳನ್ನು ಸ್ವೀಕರಿಸು. ಕೃಷ್ಣ, ನನ್ನ ಜೀವನದಲ್ಲಿ ಇದೆಂತಹ ಪವಿತ್ರವಾದ ಸಮಯ. ಇಂದು ನನ್ನ ಮನಸ್ಸಿನಲ್ಲಿ ಹುಟ್ಟುತ್ತಿರುವ ಭಾವನೆಗಳನ್ನು ನಿನಗೆ ತಿಳಿಸಬಲ್ಲೇನಾದರೂ? ಇದೇನು ಅರ್ಜುನನ ಪತನವೇ ಅಥವಾ ಉತ್ಥಾನವೇ? ಅರ್ಜುನ, ಏಕೆ ಏಕೆ ಈ ರೀತಿ ವಿಚಲಿತನಾಗಿರುವೆ? ಏನು ಹೇಳಲಿ ಕೃಷ್ಣ? ಜನಾರ್ದನ ಜನಾರ್ದನ ಜನ ಹರಿ ಬೇಡವಯ್ಯ ಕದನ ಹರಿ ಬೇಡು ಬೇಡು ನಿನ್ನ ನಾ ಹರಿ ಬೇಡು ಬೇಡು ನಿನ್ನ ಸಾಧಿಸಲೆಂದು ಹರಿ ಯುದ್ಧವನು ನಾ ಸಾಧಿಸಲೆಂತು ಹರಿ ಯುದ್ಧವನ್ನ ಬೇಡವಯ್ಯ ಕದನ ಹರಿ ಬೇಡವಯ್ಯ ಕದನ ಹರಿ ಬೇಡು ವೇನು ನಿನ್ನ ನಾ ಹರಿ ಬೇಡು ವೇನು ನಿನ್ನ ಒಲಲಾರೆನು ಬಂದು ಬಾಂಧವರನು ನಾ ಕೊಲಲಾರನು ಗುರು ಹಿರಿಯರ ನಾನು ಕೊಲಲಾರನು ಗುರು ಹಿರಿಯರ ನಾನು ಕೈ ಹಿಡಿದ ಗಾಂಧೀವ ಜಾರಿತು ಕೈ ಹಿಡಿದ ಗಾಂಧೀವ ಜಾರಿತು ಬೇಡವಯ್ಯ ಕದನ ಹರಿ ಬೇಡವಯ್ಯ ಕದನ ಹರಿ ಬೇಡು ವೇನು ನಿನ್ನ ನಾ ಹರಿ ಬೇಡು ವೇನು ನಿನ್ನ. ಏನು ಹೇಳಲಿ ಕೃಷ್ಣ? ಅಂಗ ಪ್ರತ್ಯಂಗಗಳಲ್ಲಿ ಧಾರಣ ಜ್ವಾಲೆ, ಬೇಸಿಗೆ ಬಿಸಿಲಿನಿಂದ ಬೆಂದ ತಾವರೆಯಂತೆ ಮುಖವು ಬಾಡಿರುವುದು, ನಾಲಿಗೆಯು ಒಣಗಿರುವುದು, ಕಾಲುಗಳಲ್ಲಿ ನಿಲ್ಲಲು ತ್ರಾಣವಿಲ್ಲ. ಕೃಷ್ಣ, ನಾನು ನೋಡುತ್ತಿರುವುದು ಏನನ್ನು? ಇವರೆಲ್ಲರೂ ನನ್ನ ಬಂಧು ಬಾಂಧವರು, ಗುರು ಹಿರಿಯರು, ಜ್ಞಾತಿಗಳು, ಮಿತ್ರರು. ಇವರ ಎಷ್ಟು ಜನರ ಧಮನಿಯಗಳಲ್ಲಿ ಭರತವಂಶದ ಪವಿತ್ರ ರಕ್ತವು ಹರಿಯುತ್ತಿರುವುದೆಂಬುದನ್ನು ಬಲ್ಲೆಯ? ಕೇವಲ ರಾಜ್ಯದ ಮೇಲಿನಿಂದ ಆಸೆಯಿಂದ ಇವರನ್ನು ಓದಿಸಲು ನನ್ನಿಂದಾಗದು. ಮೂರು ಲೋಕ ಸಾರ್ವಪ ಪದವಿಯ ಸಲುವಾಗಿ ಈ ಗುರುವಧೆಗೆ ಜ್ಞಾತಿಹಿಂಸೆಗೆ ಕೈಯಾಕಲಾರೆನು. ಈ ಯುದ್ಧವೂ ಬೇಡ, ರಥವನ್ನು ಹಿಂದಿರುಗಿಸು ಮಿತ್ರ. ಅರ್ಜುನ, ಇದೇನು ಕುತಶ್ವಾಕಶ್ಮಲವಿಧಂ ವಿಷಮೇ ಸುಮಪಸ್ಥಿತೋ ಅನಾರ್ಯ ದುಷ್ಟಮ ಸ್ವರ್ಗ್ಯ ಮಪಕೀರ್ತಿಕರಮರ್ಜುನ. ಅರ್ಜುನ ಅರ್ಜುನ, ಈ ವಿಷಮಾನಸ ಸರೋವರದಲ್ಲಿ ಇಂತಹ ಕಶ್ಮಲ ಭಾವವು ನಿನ್ನಲ್ಲಿ ಹೇಗೆ ಹುಟ್ಟಿತು? ಕ್ಷತ್ರಿಯ ವೀರನಾಗಿ ಅನಾರ್ಯನಂತೆ ವರ್ತಿಸುವೆಯಾ? ತೆರೆದ ಸ್ವರ್ಗದ ಬಾಗಿಲನ್ನು ನಿರಾಕರಿಸಿ ನರಕದ ಮಾರ್ಗವನ್ನು ಹಿಡಿಯುವೆ ಏಕೆ? ಆದರ್ಶ ನರಪತಿ ಎಂದು ಹೆಸರಾಗಿ ಹೇಳಿ ಎಂಬ ನಿಂದನೆಯನ್ನು ಸಹಿಸಲಾರೆ. ನಿನ್ನ ಮನೋದೌರ್ಬಲ್ಯವನ್ನು ಛದಿಸಿ ಯುದ್ಧಕ್ಕೆ ಸಿದ್ಧನಾಗು ಪಾರ್ಥ.
ಕಥಂ ಭೀಷ್ಮಂ ಮಾಂ ಸಂಖ್ಯೆ ದ್ರೋಣಂಚ ಮಧುಸೂದನ ಇಸುಬಿ ಪ್ರತಿಯೋತ್ಸಾಮಿ ಪೂಜಾರ್ಹ ವರಿಸೂದನ ಪೂಜಾರ್ಹ ಮಧುಸೂದನ ಕೃಷ್ಣ ಭೀಷ್ಮರು ನನ್ನ ಪೂಜ್ಯ ಪಿತಾಮಹರು. ಆಚಾರ್ಯ ಗುರುದ್ರೋಣರು ನನಗೆ ಅಸ್ತ್ರ ಶಿಕ್ಷಣವನ್ನು ಕೊಟ್ಟವರು. ಪೂಜಾರ್ಹರಾದ ಇವರ ಮೇಲೆ ಅಸ್ತ್ರವನ್ನು ತೊಡುವುದೇ ಗುರುವದೆಯಿಂದ ಲಭಿಸುವ ಸಂಪತ್ತಿಗಿಂತ ಭಿಕ್ಷಾವೃತ್ತಿಯೇ ಶ್ರೇಯಸ್ಕರಲ್ಲವೇ. ಅರ್ಜುನ, ಯಾರನ್ನು ಯಾರು ವಧಿಸುವುದು? ಅರ್ಜುನ, ಅಳಿವಿಲ್ಲದ ಆತ್ಮವನ್ನು ವಧಿಸುವುದು ಅಸಂಭವ. ಮನುಷ್ಯನು ಹರಿದು ಹೋದ ಬಟ್ಟೆಗಳನ್ನು ಬಿಸಿಟ್ಟು ನೂತನ ಬಟ್ಟೆಗಳನ್ನು ಧರಿಸುವಂತೆ ಆತ್ಮವು ಜೀರ್ಣವಾದ ದೇಹವನ್ನು ತ್ಯಾಗ ಮಾಡಿ ಬೇರೊಂದು ದೇಹವನ್ನು ಆಶ್ರಯಿಸುವುದು. ಮರಣವು ದೇಹದ ನಾಶ, ಅವಿನಾಶಿಯಾದ ಆತ್ಮನ ಅವಸಾನವಲ್ಲ. ದೇಹಕ್ಕೆ ಬಾಲ್ಯ ಯೌವನ ವಾರ್ಧಕ್ಯಾದಿ ಪ್ರಾಪ್ತಗಳು ಮಾನವನ ಜೀವಂತರ್ ಪ್ರಾಪ್ತಿಯು ಸಹಜವಾದದ್ದು. ಪಂಡಿತನಾದವನು ಅದಕ್ಕಾಗಿ ಚಿಂತಿಸುವುದಿಲ್ಲ. ಅರ್ಜುನ, ಭೀಷ್ಮ, ದ್ರೋಣ, ನೀನು ನಾನು ಸಹ ಅನೇಕ ಸಾರಿ ಜನ್ಮಗ್ರಹಣ ಮಾಡಿರುವೆವು. ಮುಂದೆಯೂ ಜನಿಸಿರು. ಹುಟ್ಟಿದವನಿಗೆ ಮರಣ, ಮೃತನಿಗೆ ಪುನರ್ಜನ್ಮ ಮೊದಲೇ ನಿಶ್ಚಿತವಾಗಿರುವುದು. ಆಗಬೇಕಾಗುವುದಕ್ಕೆ ಅನರ್ಥನಾಗಿ ವರ್ತಿಸಿ ಚಿಂತಿಸಿ ಫಲವಿಲ್ಲ. ಇದು ಕ್ಷತ್ರಿಯರ ಧರ್ಮ, ನಿನ್ನ ಧರ್ಮವನ್ನು ನೀನು ಪಾಲನೆ ಮಾಡು. ಕೃಷ್ಣ, ಯುದ್ಧದ ಹೆಸರಿತ್ತಿದ್ರೆ ನನ್ನ ಶರೀರವು ಕಂಪಿಸುವುದು. ದುಸ್ಸಹ ಶೈತ್ಯಾದಿತ್ವದಿಂದ ಸರ್ವಾಂಗಗಳು ನಿಶ್ಚೇಷಿತವಾಗುವು. ಆದರೂ ನಾನು ಹೇಳಿಯಲ್ಲ, ಪಾಪಭೀತಿಯಿಂದ ಯುದ್ಧವಿಮುಖನಾಗಿರುವನು. ಹೇಳು ಕೃಷ್ಣ, ಯುದ್ಧದ ಹೊರತಾಗಿ ಕ್ಷತ್ರಿಯರಿಗೆ ಮತ್ತಾವ ಧರ್ಮವೂ ಇಲ್ಲವೋ? ಅಸ್ಥಿರಂ ದೇಹಂ ಕೀರ್ತಿ ಶಾಶ್ವತಂ ಅಸ್ಥಿರಂ ದೇಹಂ ಕೀರ್ತಿ ಶಾಶ್ವತಂ ಕರ್ತವ್ಯಂ ಮಾನವ ಧರ್ಮಂ ಧರ್ಮರಕ್ಷಕನು ನಾನಿರ ಬರಿದೇ ಜಗಳವಲವ ಪಡುವೆ ಮರುಳೇ. ಅರ್ಜುನ, ಸ್ವಧರ್ಮ ಪಾಲನೆಯಲ್ಲಿ ಪ್ರಾಣಗಳನ್ನಾದರೂ ತ್ಯಜಿಸಬಹುದು, ಪರಧರ್ಮಾವಲಂಬನವು ಅನರ್ಥಕಾರ್ಯ. ಅರ್ಜುನ, ಇದು ಧರ್ಮಯುದ್ಧ. ಈ ಧರ್ಮದಿಂದ ನೀವು ನಿವೃತ್ತನಾದರೆ ಅಕೀರ್ತಿ ಭಾಜನೆನಿಸುವೆ. ಅಕೀರ್ತಿಯು ನಿನ್ನಂತಹ ಸಂಭ್ರಮಿತನಿಗೆ ಮರಣಕ್ಕಿಂತಲೂ ಘೋರಕರವು. ಶತ್ರುಗಳು ಏಡಿ ಎಂದು ಅಳೆಯುವರು, ಆತ್ಮೀಯರು ವಂಚಕನೆಂದು ನಿಂದಿಸುವರು. ಈ ಮನೋಧರ್ಮವನ್ನು ಚದಿಸಿ ಯುದ್ಧಕ್ಕೆ ಸಿದ್ಧನಾಗು ಪಾರ್ಥ. ಅಪಕೀರ್ತಿಯು ಬರುವುದದಂತಿರಲಿ, ಸಾರ್ಥಕ ಕೀರ್ತಿಗೆ ಬರಸಿಡಿಲೊಡೆದೊಡೆ ಕೊಂದು ಬಾಂಧವ ಗುರುನೇತರ ಕೊಂದು ಪಾಪದವರೆಯ ವರಲಾರೆನಯ್ಯ ಶಿರದಲ್ಲಿ ಮುಕುಂದ ಮುಕುಂದ ಮುಕುಂದ. ಪರಮಾತ್ಮ, ಈ ಯುದ್ಧದಲ್ಲಿ ನನ್ನ ನಿರ್ದಿಷ್ಟ ಕರ್ಮವೇನು? ಧರ್ಮ ರಕ್ಷಣೆಯೋ ಧರ್ಮ ನಾಶವೋ? ಉಭಯ ಪ್ರಶ್ನನಾಗದಂತೆ ನನಗೊಂದು ದಾರಿಯನ್ನು ತೋರಿಸು ವಾಸುದೇವ. ಅರ್ಜುನ, ಕರ್ಮವು ಮಾನವ ಜೀವನದ ರಾಜ್ಯ ಮಾರ್ಗ. ನೀನು ಈಗ ಕರ್ಮತ್ವರನಾಗು. ಫಲಾಫಲಗಳನ್ನು ಅಪೇಕ್ಷಿಸದೆ ನಿರ್ದಿಷ್ಟ ಕರ್ಮವನ್ನು ಆಚರಿಸು. ಕರ್ಮವು ಏಕೆಂದರೆ ಕರ್ಮವು ಮಾನವನಿಗೆ ಮಾತ್ರ ಅಧಿಕಾರಿಯು. ಫಲವು ಅವನ ಅಧೀನವಲ್ಲ. ಅನಾಶಕ್ತ ಶಕ್ತನಂತೆ ಸಿದ್ಧಿ ಅಸಿದ್ಧಿಗಳಲ್ಲಿ ಸಮಾನುಭಾವದಿಂದ ಕಾರ್ಯಾಚರಣೆ ಮಾಡುವುದೇ ಮಾನವನ ಧರ್ಮ. ನಿನ್ನ ಧರ್ಮವನ್ನು ನೀನು ಪಾಲನೆ ಮಾಡು. ಇಹದಲ್ಲಿ ಕೀರ್ತಿಯನ್ನು, ಪರದಲ್ಲಿ ಸ್ವರ್ಗವನ್ನು ಪಡೆಯುವೆ. ಈ ದಿವ್ಯವಾಣಿಯಿಂದ ನನ್ನ ಪ್ರಸ್ತುತ ಪ್ರಜ್ಞೆಯನ್ನು ಎಚ್ಚರಗೊಳಿಸುತ್ತಿರುವ ನೀನು ಯಾರು? ಹೇ ಕರ್ಮಯೋಗಿ, ಇಹಲೋಕದಲ್ಲಿ ನನ್ನ ನಿರ್ದಿಷ್ಟ ಕರ್ಮವೇನು? ಅರ್ಥ, ನಾವು ಇಹಲೋಕದಲ್ಲಿ ಅನೇಕ ಸಾರಿ ಜನ್ಮಗ್ರಹಣ ಮಾಡಿರುವೆವು. ಅವುಗಳ ನೆನಪು ನನಗಿರುವುದು, ಆದರೆ ನಿನಗಿಲ್ಲ. ನಾನು ಜನ್ಮ ಜರಾಯುಧನು, ಅವ್ಯಾತ್ಮಕನು, ಪಂಚಭೂತಗಳಿಗೆ ಒಡೆಯನು. ಯಾವಾಗ ಧರ್ಮದ ಪತನವು ಅಧರ್ಮದ ಉದ್ಧಾರವೂ ಆಗುವುದೋ ಆಗ ನಾನು ಇಹಲೋಕದಲ್ಲಿ ಜನಿಸುವೆನು. ಸ್ವಜ್ಜನರ ಪಾಲನೆ, ದುಷ್ಟರ ನಾಶ,
ಧರ್ಮ ಸಂಸ್ಥಾಪನೆ ಇವೇ ನನ್ನ ಅವತಾರದ ಮುಖ್ಯ ಉದ್ದೇಶಗಳು. ಪರಮಾತ್ಮ, ನಿನ್ನ ಅವತಾರದ ಗುರುತುಗಳೇನು? ನಿನ್ನನ್ನು ತಿಳಿಯುವ ಬಗೆಯಾದರೂ ಹೇಗೆ? ಉತ್ತರವನ್ನು ಕರುಣಿಸುವ ಮಹಾಮಹಿಮ ಅರ್ಜುನ. ಯದಾ ಯದಾ ಹಿ ಧರ್ಮಸ್ಯ ಜಾಲಿರ್ಭವತಿ ಭಾರತ ಅಭ್ಯುಸ್ತಾನಮ ಧರ್ಮಸ್ಯ ಆತ್ಮಾನಂ ಸೃಜಾಮ್ಯಹಂ ಪರಿತ್ರಾಣಾಯ ಸಾಧೂನಾಂ ವಿನಾಶಾಯ ಚ ದುಷ್ಕೃತಾಂ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಅರ್ಜುನ. ನಾನು ಮಾಯಾರೂಪಿ ಧರ್ಮಸ್ತ್ರೀ ಎನಿಸಿ ಸರ್ವ ಜಗತ್ತನ್ನೇ ವ್ಯಾಪಿಸುವೆನು. ಅಗ್ನಿಮಯನಾಗಿ ಅವನ ಶಕ್ತಿಗಳನ್ನು ವರ್ಧಿಸುವೆನು. ವಾಯುವೆನಿಸಿ ಚಲಿಸುವೆನು. ಆಕಾಶವೆನಿಸಿ ವಿಶ್ವ ಜಗತ್ತನ್ನೇ ವ್ಯಾಪಿಸುವನು. ಮನೋಬುದ್ಧಿ ಅಹಂಕಾರವೆಂಬ ತ್ರಿಗುಣಾತ್ಮಕ ರೂಪದಿಂದ ಮಾನವ ಪ್ರಜ್ಞೆಯನ್ನು ಜಾಗೃತಗೊಳಿಸಿ ಆತ್ಮವಿಕಾಸದ ಪಥದಲ್ಲಿ ನಡೆಸುವೆನು. ರೂಪಾತ್ಮಕವಾದ ಪ್ರಣಯ ಪ್ರವಾಹಗಳಿಗೆ ನಾನೇ ಕಾರಣಧಾರನು. ಸರ್ವಶ್ರೇಷ್ಠನು, ಸರ್ವಾಂತರ್ಯಾಮಿಯೂ ಆದ ಪರಾವಸ್ತುವು ನಾನು ಅರ್ಜುನ. ದಾರಿದಲ್ಲಿ ಮಣಿ ಸಮೂಹವು ಪೋಣಿಸಲ್ಪಟ್ಟಂತೆ ಈ ವಿಶ್ವ ಜಗತ್ತು ನನ್ನಲ್ಲಿ ಪೋತವಾಗಿರುವುದು. ನೀರಿನಲ್ಲಿ ರಸಾತ್ಮಕನು, ಸೂರ್ಯಚಂದ್ರರ ಕಾಂತಿಯೂ ನನ್ನದು. ವೇದಗಳಲ್ಲಿ ಓಂಕಾರನು, ಮನುಷ್ಯರಲ್ಲಿನ ಪೌರುಷವೂ ನನ್ನದು. ಸಮಸ್ತ ಭೂತಗಳ ಅಧಿಕಾರನೂ ನಾನು. ದೇವತೆಗಳಲ್ಲಿ ಇಂದ್ರನು, ಪರ್ವತಗಳಲ್ಲಿ ಮೇರುವು, ರುದ್ರನಲ್ಲಿ ಶಂಕರನು, ಋಷಿಗಳಲ್ಲಿ ಮೃಗುವೂ ಆಗಿರುವೆನು ಅರ್ಜುನ. ಪರಮಾತ್ಮ, ನನ್ನ ವಿಭೂತಿಗಳು ಅಗಣ್ಯ, ಅನಂತ, ಅಬೋಧ. ಅದರಲ್ಲಿ ಅಂತಾಂಶದಿಂದ ಈ ಜಗತ್ತಿನ ಸೃಷ್ಟಿ ಸ್ಥಿತಿ ಪ್ರಳಯಗಳು ನಡೆಯುತ್ತಿರುವು. ವಾಸುದೇವ, ನಿನ್ನ ನುಡಿಗಳಿಂದ ನನ್ನ ಮೋಹವು ನಾಶವಾಯಿತು, ಅಂಧಕಾರವು ಹರಿಯಿತು. ಹೇ ಯೋಗೇಶ್ವರ, ನಿನ್ನ ವಿಶ್ವರೂಪವನ್ನು ತೋರಿಸಿ ನನ್ನನ್ನು ಕೃತಾರ್ಥನನ್ನಾಗಿ ಮಾಡು. ಆ ಎಂತಹ ಭಯಾನಕವಾದ ರೂಪವಿದು! ಮಾನವ ಚಕ್ಷುಗಳಿಂದ ನೋಡಲಾರೆನು. ಕೈಕಾಲುಗಳು ಕಂಪಿಸುತ್ತಿರುವು, ವಾಕ್ಸ್ಫೂರ್ತಿ ಇಲ್ಲ. ಕರುಣಾಮಯನೇ, ನಿನ್ನ ಸೌಮ್ಯ ರೂಪವನ್ನು ಧಾರಣ ಮಾಡು. ಭಕ್ತ ಪರಾಧೀನ, ಭಕ್ತರ ಹೃದಯದಲ್ಲಿ ಸದಾ ಆನಂದದ ತರಂಗಗಳನ್ನು ನೆಪ್ಪಿಸುವ ನಿನ್ನ ಸುಧಾ ಮಧುರವಾದ ಮಂದಹಾಸವನ್ನು ತೋರಿಸು. ಮನವು ಚಂಚಲದ ಕಾರ್ಗತ್ತಲೆಯಾಗಿ ಬಾಳ್ ಬೆಳಕು ನೀನಾಗಿ ನಿರಚಿತ್ತವಾಯ್ತೋ ದೇವಾ. ಕಿಂಕರನ ಪರೆಯೋ ಕರುಣಾಮೂರ್ತಿ ಚರಣೋ ಚರಣೋ ಗಿರಿದಾರಿ ಗಿರಿದಾರಿ ನರಪರೆಯೋ ಕರುಣಾನಿಧಿಯೇ. ಚರಣರ ಪೊರೆಯೋ ಕರುಣಾನಿಧಿಯೇ ದಾರಿ ಕಾಣದೆ ಒಂದು ಬಳಲಿದೆ ದಾರಿ ಕಾಣದೆ ಒಂದು ಬಳಲಿದೆ ಚಾಂದಿಯ ಕರುಣಿಸೋನಿ ರಾಧಾ ರಮಣ ಮುಕ್ತಿಯ ಕರುಣಿಸೋನಿ ನೋಡಲಾರೆ ಪ್ರಭು ನಿನ್ನ ವಿಶ್ವರೂಪವ ನೋಡಲಾರೆ ಪ್ರಭು ನಿನ್ನ ವಿಶ್ವರೂಪವ ಜೋಡಿಸಿ ಕರಗಳ ಬೇಡುವೆ ದೇವಾ ಜೋಡಿಸಿ ಕರಗಳ ಬೇಡುವೆ ದೇವಾ ಮಾಡು ಕೃಪೆಯನು ಪಾಮರ ಎನ್ನೋಳು ಮಾಡು ಕೃಪೆಯನು ಪಾಮರ ಎನ್ನೋಳು ಭೀಕರ ರೂಪದ ಬೇಗೆಯ ಸಹಿಸೆ ಭೀಕರ ರೂಪದ ಬೇಗೆಯ ಸಹಿಸೆ ಚರಣರ ಪೊರೆಯೋ ಕರುಣಾನಿಧಿಯೇ ದಾರಿ ಕಾಣದೆ ಒಂದು ಬಳಲಿದೆ
ಕಾಂತಿಯ ಕರುಣಿಸಲಿ ರಾಧಾ ರಮಣ ಮುಕ್ತಿಯ ಕರುಣಿಸಲಿ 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 ಭಯವನ್ನು ಬಿಡು ಪ್ರಾಣಶಕ, ನನ್ನ ಗದಾಚಕ್ರ ಶೋಭಿತವಾದ ಸಂಹಾರ ಮೂರ್ತಿಯ ದರ್ಶನವನ್ನು ಮಾಡು. ಪ್ರಶಾಂತ ಜಲರಾಶಿಯಲ್ಲಿ ಗಂಭೀರವಾಗಿ ನಿಶ್ಚಲವಾಗಿ ನಡೆಯುವ ನಾವೆಯಂತೆ ನಿನ್ನ ಹೃದಯವು ಶಾಂತವಾಗಲಿ. ಕುರುಕ್ಷೇತ್ರ ವೃತ್ತ ಬಳಿಯದಲ್ಲಿ ನಿನ್ನ ನೌಕೆಯು ಪ್ರಥಮಷ್ಟವಾಗದಂತೆ ದಡವನ್ನು ಮುಟ್ಟಿಸಲು ನಾನೇ ಕಾರಣಧಾರನಾಗಿ ನಿಂತಿರುವೆನು. ಅರ್ಜುನ, ತೆಗೆದುಕೋ ನಿನ್ನ ಧನುರ್ಬಾಣಗಳನ್ನು, ಸಮರಸತೆಯನ್ನು ಮುಳುಗಿಸುವೀರ. ಹರಿಬೋಧಿಸಿದ ನೀದೆ ಬೋಧೆಯಿಂದ ಅರ್ಜುನ ಕವಿದ ಮಮಕಾರವ ತೊಲಗಿಸಿ ಪಿಳಿದ ಗಾಂಡೀವ ಅಜೇಯನಾಗಿ ಪಿಡಿದ ಗಾಂಡೀವ ಅಜೇಯನಾಗಿ ಜಯ ಮಂಗಳದಾಯಕ ಹರಿಯೇ ಜಯ ಪಾವನ ದಾರಿ ಮುರಾರಿ ಜಯ ಮಂಗಳದಾಯಕ ಹರಿಯೇ ಮಂಗಳವರ ಗುಣ ತ್ರಿಲೋಲ ಜಯ ಮಂಗಳವರ ಗುಣ ತ್ರಿಲೋಲ ಜಯ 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 ಮಂಗಳದಾಯಕ ಹರಿಯೇ ಜಯ ಪಾವನ ದಾರಿ ಮುರಾರಿ ಜಯ ಮಂಗಳದಾಯಕ ಹರಿಯೇ ಲಕ್ಷ್ಮೀರಮಣ ಗೋವಿಂದೋ ಆತ್ಮಾರಾಮ ಪರಬ್ರಹ್ಮವರದ ಗೋವಿಂದೋ ಸತ್ಯ ಸಂಕಲ್ಪ ಹರಿ ಸಂಕೀರ್ತನೆ ವರದ ಗೋವಿಂದ ಜಯ ಜಯ ನಮ ಪಾರ್ವತಾಪತಯೇ ಕಲ್ಯಾಣಾದ್ಭುತ ಗಾತ್ರಾಯ ಕಾಮಿತಾದ ಪ್ರಧಾಯಿನೇ ಶ್ರೀಮದ್ ವೆಂಕಟನಾಥಾಯ ಶ್ರೀನಿವಾಸಾಯ ಮಂಗಳೋ